Mahavakya. So we took four great sayings of Upanishad. Okay, four great sayings of four Vedas. Why it is taken from four Vedas? Because Vedas we consider as supreme. The essence of Vedas is called Upanishad. The essence of Upanishad is called these Mahavakyas. So you are taking the summary of the summary. Finally, to get a confidence that yes, I have understood the summary at least. Nalku Vedagal, Nalku Upanishadu, Nalku Upanishadu, Nalku Vakyagalu. Yake Vedagal ashtu anta idave, adanella odlikke agalla nam kaiyalli. Upanishad odrona adu ishtu salpa ide. Upanishad odlikke kashta agutto Bhagavad Gita odona. ಅದನ್ನು ಸಾರಾಂಶ ಸಿಗುತ್ತೆ. ಅಂದರೆ ವೇದಗಳ ಸಾರಾಂಶ ಉಪನಿಷತ್ತು, ಉಪನಿಷತ್ತುಗಳ ಸಾರಾಂಶ ಭಗವದ್ಗೀತೆ. ಭಗವದ್ಗೀತೆ ಸಾರಾಂಶ ಏನು? ನಾಲ್ಕು ಭಗವದ್ಗೀತೆ ಉಪನಿಷತ್ತುಗಳ ಸಾರಾಂಶ ಈ ನಾಲ್ಕು ವಾಕ್ಯಗಳು. ಯಾಕಂದರೆ ಮೊದಲು ಸಾರಾಂಶ ಚೆನ್ನಾಗಿ ತಿಳ್ಕೊಂಡ್ಬಿಟ್ರೆ, ಆ ಸಾರಾಂಶ ನಾವು ಅರ್ಥ ಮಾಡಿಕೊಂಡ್ರೆ ನಮ್ಮ ಜೀವನ ಉದ್ಧಾರ ಆಗುತ್ತದೆ. To understand the essence of Vedas, we are taking up these four Mahavakyas. Okay. So, what are the four Mahavakyas? Pradnanam Brahma. Andre, awareness, Arivu Brahma, Bhagavanta. So, we have a lot of concept of God. What is God? Okay. People with different culture will give a different form for the God. Different ways of expressing God. Bhagavantan bere bere reeti ne heltare. Bere bere reeti. Bere bere jananga. Okay, then people say believe in God. Okay, so Vedanta says don't have to believe in God. Bhagavanta mele nambike bekagilla. No God. Bhagavanta bage tilkombidu. This is the difference between belief and knowing. Nambike mattu tilivalike madhye vyathyasa idiya? ಏನದು? ಬಿಲೀಫ್ ಈಸ್ ಡಿಪೆಂಡಿಂಗ್ ಆನ್ ಸಂಬಡಿ, ಸಂಬಡಿ ಸೇಯಿಂಗ್. ದಿ ನೋಯಿಂಗ್ ಈಸ್ ಯುವರ್ ಡೈರೆಕ್ಟ್ ಎಕ್ಸ್ಪೀರಿಯನ್ಸ್. ಸೊ ಸನಾತನ ಧರ್ಮ ಟೀಚಿಂಗ್ ಈಸ್ ನಾಟ್ ಗಿವಿಂಗ್ ಇಂಪಾರ್ಟೆನ್ಸ್ ಟು ಬಿಲೀವ್. ಸನಾತನ ಧರ್ಮದಲ್ಲಿ ನಂಬಿಕೆಗೆ ಪ್ರಾಶಸ್ತ್ಯ, ನಂಬಿಕೆ ಮೊದಲು ಸ್ಟಾರ್ಟ್ ಮಾಡ್ಬೋದು, ಆದರೆ ನಂಬಿಕೆ ಎಂಡ್ ಅಲ್ಲ. ನಂಬಿಕೆ ಬಿಲೀಫ್ ಈಸ್ ದಿ ಬಿಗಿನಿಂಗ್. ದಿ ನೋಯಿಂಗ್ or realizing is the purpose. So you have to know God. Okay, the stress of Sanatana Dharma is not about believing God. Stress of Sanatana Dharma is knowing God, because the moment you say there is belief, there is a gap. It's not my experience, it's somebody's experience. Artha idiya? So nambike therko bere yado anubhava, nannade sonta anubhava, adu tiruvalike. Knowing. So entire Sanatana Dharma is based on knowing, not believing. The believing, the concept of believing has come to us from lot of other religions which don't understand the essence of Sanatana Dharma. Okay. So you have to, the whole purpose of Sanatana Dharma is know God, knowing God. Okay. Not about believing God. When you know God, God is very closer to you. When you believe God, the God is a gap. Somebody else knows about God, I am taking input from him. Is it clear? So, Sanatana Dharma also says, the teaching of Sanatana Dharma also is that you cannot go know God as an object. The God is not to be known as an object. I know the chair. I know the table. Because that's available to me as an object. You can only know God as essence of yourself. Andre, Bhagavantananna ondu vastu kanda kanlika vastu aga nodakagala vastu hagire Bhagavantana roopagalu pratimegalu idavalla avella namma manasanna gamanavanna kendrikaslikke aa Bhagavantananna nanna ಒಳಗೆ ನನ್ನ ಅಸ್ತಿತ್ವವಾಗಿ ಕಾಣಲಿಕ್ಕೆ ಅರ್ಥಕೊಳ್ಳಿಕ್ಕೆ ಸಾಧ್ಯ. ದಿ ಎಸೆನ್ಸ್ ಆಫ್ ಮೀ ಕ್ಯಾನ್ ಬಿ ಅಂಡರ್ಸ್ಟುಡ್ ಆರ್ ನೋನ್ ಆಸ್ ಗಾಡ್, ನಾಟ್ ಸಪರೇಟ್ ಫ್ರಮ್ ಮೀ.
Okay, when I say me, this body, mind and intellect is powered by consciousness, chaitanyam. The chaitanyam is God. Now if you remove the chaitanyam, I am not there. A chaitanya, chaitanyam is Bhagavanta. A chaitanya take that putre? Nan illa. Chaitanya itre nan idane. Hagi nan yaro? Who am I? The presence of the consciousness gives life to this body. If you remove the consciousness, the body is dead. So, consciousness is life. If consciousness is not there, I am not there. Okay? So then, who am I? Am I the body or consciousness? Consciousness. So, that consciousness is called God. You can know God as consciousness. Now you don't need any belief. Because you know what is consciousness yourself directly. You don't need any belief for knowing God. If I say believe God, so you have to, there is a gap between I and God. If I say consciousness is God, where is the gap? Consciousness is God, then where is the gap? Where is the consciousness is knowing principle. Knowing principle is consciousness. Chaitanya and yar thirudu adu ika remove the consciousness from you, then what are you? Dead body. If consciousness is there, you are there. Then who are you? Consciousness. And that consciousness is God. Otherwise we have so many variety of concept of God. So now the direct understanding that consciousness is God is called Vedanta. Now you don't need any, there's no, nobody has to tell you what is God. Believe this, believe me. Then this belief leads you to a lot of places. If you don't believe me, I'll do this. If I don't believe me, he'll kill you. Sanatana Dharma, you don't have to even believe rishis. Rishigalum nambika kella. Consciousness is God. Is the teaching. It's called. Okay. So the first. Consciousness is God. Okay. Chaitanya Bhagavanta. Even now, Yaha Bhagavanta Nambeku, which God have to. Irunde Chaitanya. Okay. So, Namak Samasya Andre, the Chaitanya, oh, then we'll say, oh, Chaitanya, but Nana Bhagavanta, Nanda Hilbertan. Am I God? Anta? Okay. You are not God. Okay. Even you consider yourself as body, mind, and intellect. The moment you consider yourself as consciousness, you are God only. One day maaming maraide, adhime tumba maaming kai karide. Atara now one day atma, tumba janak hancho kutidhati. Atma hancho gilla. Yalla atma one day ne. Adhiyan vartte brahme bartte, dana dehaan te brahme bartte ashte. The illusion that I am the body. Okay. So, you are God when you understand what really God is. God is consciousness. So then you have to remove what you are not. Nanu, Nanembudu, Nanalla, Ideha, Manabuddhi, Nanalla, Sachidanandatma,
ಶಿವನಾನುನಾನಿ ಶಿವೋಹಂ ಶಿವೋಹಂ ಶಿವೋಹಂ. ಐ ಆಮ್ ನಾಟ್ ದಿ ಬಾಡಿ, ಐ ಆಮ್ ನಾಟ್ ದಿ ಮೈಂಡ್, ಐ ಆಮ್ ನಾಟ್ ದಿ ಇಂಟೆಲೆಕ್ಟ್, ಐ ಆಮ್ ಕಾನ್ಷಿಯಸ್ನೆಸ್. ದೆನ್ ಯು ಆರ್ ಗಾಡ್. ಇಫ್ ಯು ಸೇ ಐ ಆಮ್ ದ ಬಾಡಿ, ಐ ಆಮ್ ದ ಮೈಂಡ್, ಐ ಆಮ್ ದಿ ಇಂಟೆಲೆಕ್ಟ್, ಯು ಆರ್ ಜೀವ. ಅರ್ಥ ಆಗ್ತೀಯಾ ವ್ಯತ್ಯಾಸ? ಐ ಆಮ್ ನಾಟ್ ದಿ ಬಾಡಿ, ಐ ಆಮ್ ನಾಟ್ ದಿ ಮೈಂಡ್, ಐ ಆಮ್ ನಾಟ್ ಯು ಆರ್ ಗಾಡ್. ದಟ್ಸ್ ವೈ ಯು ಆರ್ ಬ್ರಹ್ಮನ್. ಸೊ ಮೆನಿ ಪೀಪಲ್ ಕೆನಾಟ್ ಎಕ್ಸೆಪ್ಟ್ ಇಟ್, ಓ ಐ ಆಮ್ ಗಾಡ್. ಯು ಆರ್ ಡೆಫಿನೆಟ್ಲಿ ನಾಟ್ ಗಾಡ್ ವೆನ್ ಯು ಆರ್ ಕನ್ಸಿಡರಿಂಗ್ ಯುವರ್ ಬಾಡಿ ಮೈಂಡ್ ಇಂಟೆಲೆಕ್ಟ್. ಬಾಡಿ ಮೈಂಡ್ ಇಂಟೆಲೆಕ್ಟ್ ಇಸ್ ಲಿಮಿಟೆಡ್. ಓಕೆ, ದಿ ಮೂಮೆಂಟ್ ಯು ಸೇ ಐ ಆಮ್ ಕಾನ್ಷಿಯಸ್ನೆಸ್, ಇಟ್ಸ್ ಅನ್ಲಿಮಿಟೆಡ್, ರೈಟ್? ಬಟ್ ನಾವು ಯು ಟು ಡಿಸೈಡ್ ಬಿಟ್ವೀನ್ ದೀಸ್ ಟು, ಎರಡು ಮಧ್ಯೆ ನೀವು ಡಿಸೈಡ್ ಮಾಡಿ, ನೀವು ಬಾಡಿನೋ ಮೈಂಡೋ ಇಂಟೆಲೆಕ್ಟೋ ಅಥವಾ ಚೈತನ್ಯವೋ ನೀವು ಏನು ಅಂತ. ವಾಟ್ ಆರ್ ಯು? ಆರ್ ಯು ಬಾಡಿ, ಆರ್ ಯು ಮೈಂಡ್, ಆರ್ ಇಂಟೆಲೆಕ್ಟ್, ಆರ್ ಯು ಚೈತನ್ಯಂ? ಇಫ್ ಯು ಸೇ ಐ ಆಮ್ ಬಾಡಿ, ಮೋಸ್ಟ್ ಆಫ್ ಪೀಪಲ್ ಲಿವ್ ವಿತ್ ದ ಇಲ್ಯೂಷನ್ ದಟ್ ಐ ಆಮ್ ದ ಬಾಡಿ. ದಿ ಮೂಮೆಂಟ್ ಯು ಆರ್ ಡೆಡ್, ದಿ ಚೈತನ್ಯಂ ಗೋಸ್, ದ ಬಾಡಿ ಇಸ್ ವಾಟ್? ಬರ್ಂಟ್. ಯುವರ್ ಯುವರ್ ದ ಡಿಯರೆಸ್ಟ್ ಹಸ್ಬೆಂಡ್ ಆರ್ ವೈಫ್ ವಿಲ್ ನಾಟ್ ಕೀಪ್ ದ ಬಾಡಿ ಇನ್ ಸೈಡ್ ಹೌಸ್. ಹಾ, ಒಂದಿನ ಎಲ್ಲಿ, ಮೂರ್ನಾಲ್ಕು ಗಂಟೆ. ಸೊ ದೇ ವಿಲ್ ಜಸ್ಟ್ ಥ್ರೋ ಇಟ್ ಔಟ್. ಸೊ ವಿ ಲಿವ್ ವಿತ್ ದ ಇಲ್ಯೂಷನ್ ದಟ್ ಐ ಆಮ್ ದಿ ಬಾಡಿ. ನಮಗೊಂದು ಅಜ್ಞಾನ ಇದೆ, ನಾನು ದೇಹ ಅಂತ. ದಿ ಬಾಡಿ ಇಸ್ ಎ ವೆಹಿಕಲ್, ಸಾಧನ. ಐ ಹ್ಯಾವ್ ಎ ಕಾರ್ ಬಟ್ ಐ ಕಾಂಟ್ ಬಿಕಮ್ ದಿ ಕಾರ್. ಲೈಕ್ ದಟ್ ಬಾಡಿ ಇಸ್ ಎ ವೆಹಿಕಲ್, ಐ ಆಮ್ ಕಾನ್ಷಿಯಸ್ನೆಸ್ ಚೈತನ್ಯಂ. ದಿಸ್ ಜ್ಞಾನ ಹ್ಯಾಸ್ ಟು ಬಿಕಮ್ ಕ್ಲಿಯರ್ಲಿ. ಸೊ ದೆನ್ ವಾಟ್ ವಿಲ್ ಹ್ಯಾಪನ್? ಗ್ರ್ಯಾಜುಯಲಿ ಐ ಆಮ್ ದಿ ಬಾಡಿ, ಐ ಆಮ್ ದಿ ಮೈಂಡ್, ಐ ಆಮ್ ದಿ ಇಂಟೆಲೆಕ್ಟ್, ಇಲ್ಯೂಷನ್ ಗೋಸ್. ದೇಹವು ದೇವಾಲಯ ಅಂದ್ರೆ ದೇವರು ಇರೋದು, ಚೈತನ್ಯ ಇರೋದು. ದೇವಾಲಯದಲ್ಲಿ ಭಗವಂತ ಇದೆ ಅಂತಾನೆ, ದೇಹದಲ್ಲಿ ಚೈತನ್ಯ ಇದೆ ತಾನೆ, ಅದೇ ದೇವಾಲಯ. ಅರ್ಥ ಆಯ್ತಾ? ಸೊ ನಾವು ವಿ ಹ್ಯಾವ್ ಸ್ಟಾರ್ಟ್ ಅಸೋಸಿಯೇಟಿಂಗ್ ಅವರ್ ಸೆಲ್ಸ್ ವಿತ್ ದಿ ಚೈತನ್ಯ, ನಾಟ್ ದಿ ಬಾಡಿ. ದೆನ್ ವಿ ಆರ್ ಮೂವಿಂಗ್ ಟುವರ್ಡ್ಸ್ ಗಾಡ್. ಇಫ್ ಯು ಸ್ಟಾರ್ಟ್ ಥಿಂಕಿಂಗ್ ದಟ್ ಐ ಆಮ್ ದ ಬಾಡಿ, ದೆನ್ ಯು ಆರ್ ಸಪರೇಟ್ ಫ್ರಮ್ ಗಾಡ್. ದರ್ಸ್ ಎ ಸಪರೇಷನ್ ಇಸ್ ಹ್ಯಾಪನಿಂಗ್. ಓಕೆ, ಸೊ ದಟ್ಸ್ ವೈ ದ ಟೀಚಿಂಗ್ ಆಫ್ ವೇದಾಂತ ಈಸ್ ಋಗ್ವೇದ ಸೇಸ್ ಪ್ರಜ್ಞಾನಂ ಬ್ರಹ್ಮ. ಪ್ರಜ್ಞಾನಂ ಮೀನ್ಸ್ ಅವೇರ್ನೆಸ್, ಅರಿವು ಬ್ರಹ್ಮ. ಬ್ರಹ್ಮ ಮೀನ್ಸ್ ಗಾಡ್, ಭಗವಂತ. ಬ್ರಹ್ಮ ಮೀನ್ಸ್ ಬೃಹತ್ ಅಂದರೆ ಇನ್ಫೈನೈಟ್. ವಾಟ್ ಈಸ್ ಇನ್ಫೈನೈಟ್? ಅವೇರ್ನೆಸ್ ಈಸ್ ಇನ್ಫೈನೈಟ್, ಅರಿವು. ಓಕೆ, ಆ ಅರಿವು ಭಗವಂತ. ನಿಮಗೆ ಅರಿವು ಇದೆಯಾ? ಡು ಯು ಹ್ಯಾವ್ ಅವೇರ್ನೆಸ್? ಹಾಂ, ದಟ್ ಅವೇರ್ನೆಸ್ ಇಸ್ ಗಾಡ್. ಓಕೆ, ಸೊ ನೌ ಶೋ ಮಿ ದ ಫಾರ್ಮ್ ಆಫ್ ಗಾಡ್. ವಿಚ್ ಫಾರ್ಮ್ ವಿಲ್ ಶೋ ಅವೇರ್ನೆಸ್? ಇನ್ ಅವೇರ್ನೆಸ್ ದರ್ ಆರ್ ಫಾರ್ಮ್ಸ್, ಬಟ್ ಅವೇರ್ನೆಸ್ ಇಟ್ಸ್ ಹ್ಯಾಸ್ ನೋ ಫಾರ್ಮ್. ಹಾಂ, ಸೊ ಅವೇರ್ನೆಸ್ ಯು ಕೆನಾಟ್ ಶೋ ಎ ಫಾರ್ಮ್, ಬಟ್ ಅವೇರ್ನೆಸ್ ಶೋಸ್ ದಿ ಫಾರ್ಮ್, ರೈಟ್? ಸೊ ಅವೇರ್ನೆಸ್ ಈಸ್ ಗಾಡ್, ಅವೇರ್ನೆಸ್ ಈಸ್ ಬ್ರಹ್ಮನ್, ದ ಪ್ಯೂರ್ ಪ್ರಜ್ಞಾನಂ. ಜ್ಞಾನಂ ಮೀನ್ಸ್ ನಾಲೆಜ್. ಓಕೆ, ಸೊ ಯು ಹ್ಯಾವ್ ಟು ಅಂಡರ್ಸ್ಟ್ಯಾಂಡ್ ದ ಡಿಫರೆನ್ಸ್ ಬಿಟ್ವೀನ್ ಜ್ಞಾನಂ ಆ್ಯಂಡ್ ಪ್ರಜ್ಞಾನಂ. ಜ್ಞಾನಂ ಈಸ್ ನಾಲೆಜ್, ಪ್ರಜ್ಞಾನ ಮೀನ್ಸ್ ಪ್ಯೂರ್ ನಾಲೆಜ್ ಆರ್ ಹೈಯರ್ ದೆನ್ ನಾಲೆಜ್. ಜ್ಞಾನ ಅಂದರೆ ತಿಳಿದುಕೊಳ್ಳೋದು, ಪ್ರಜ್ಞಾನ ಅಂದರೆ ತಿಳಿದುಕೊಳ್ಳುವ ಶಕ್ತಿ. ದಟ್ಸ್ ಅ ಡಿಸ್ಟಿಂಕ್ಷನ್. ಓಕೆ, ಸೊ ದಿಸ್ ಈಸ್ ಎ ಟವೆಲ್, ಇದು ಟವೆಲ್. ಇದೇನು, ಜ್ಞಾನನೋ ಪ್ರಜ್ಞಾನನೋ? ಜ್ಞಾನ. ಯಾಕಂದ್ರೆ ಜ್ಞಾನ ಲಿಮಿಟೆಡು, ಎಲ್ಲ ಜ್ಞಾನ ಲಿಮಿಟೆಡೇ, ಆಲ್ ನಾಲೆಜ್ ಇಸ್ ಲಿಮಿಟೆಡ್ ಓನ್ಲಿ. ಸೊ ದಿಸ್ ಈಸ್ ಎ ಟವೆಲ್, ದಿಸ್ ಈಸ್ ಎ ಬನಾನ, ದಿಸ್ ಇಸ್ ಕಾಲ್ಡ್ ಜ್ಞಾನ. ಓಕೆ, ಓ ನನಗೆ ಅದು ತಿಳುವಳಿಗೆ ಬಂತು, ದ ಟೇಬಲ್ ಬಂತು, ಅದು ಕಂಬ, ದಟ್ ಇಸ್ ದಟ್ಸ್ ಎ ಪಿಲ್ಲರ್, ಅದು ಫ್ಯಾನು, ಇದೆಲ್ಲ ಜ್ಞಾನ. ಆದರೆ ಆ ಜ್ಞಾನ ಯಾವುದರಿಂದ ಉತ್ಪತ್ತಿ ಆಗ್ತದೆ ಅದಕ್ಕೆ ಪ್ರಜ್ಞಾನ ಅಂತ ಹೇಳೋದು. ಅದನ್ನು ಕನ್ಫ್ಯೂಸ್ ಮಾಡ್ಬೇಕು. ಜ್ಞಾನ ಆಲ್ವೇಸ್ ಲಿಮಿಟೆಡ್, ಜ್ಞಾನ ಇಸ್ ಒಂದು ಆಬ್ಜೆಕ್ಟ್, ಜ್ಞಾನ ಒಂದು ವಸ್ತುವಿನ ಮೇಲೆ ಇರುತ್ತದೆ, ಜ್ಞಾನ ಇಸ್ ಅಬೌಟ್ ಆಬ್ಜೆಕ್ಟ್, ಪ್ರಜ್ಞಾನ ಈಸ್ ದ ಅಬಿಲಿಟಿ ಟು ಗೆಟ್ ಜ್ಞಾನ, ಅವೇರ್ನೆಸ್. ಸೊ ಜ್ಞಾನ ಚೇಂಜಸ್ ಬಟ್ ಪ್ರಜ್ಞಾನ ಡಸಂಟ್ ಚೇಂಜ್. ಬರತಾ? ಆ ಅರಿವು ಬದಲಾಗದಿರುವ ಅರಿವು, ಅನ್ಚೇಂಜಿಂಗ್ ಅವೇರ್ನೆಸ್,
change, awareness which doesn't change, is called prajnana. But knowledge changes. I know banana, I know towel, I don't know banana. Andre nanage baalayannu gottilla, baalayannu gottide, jnanadalli badlavane ide. Adre arivinalli badlavane illa. Okay, obba somebody is in coma, yaro coma dalli idare, somebody is in coma, ella idre ICU nalli hakibittu ella idre kodtidare, they are giving a lot of oxygen and all. Okay, avrige jnana illa ri, he is not able to recognize yaranno, but arivide. Awareness is there, ability to know is there. When that ability also, you are going dead body, right? One thing is, he is not able to use the instrument of eyes, ears and all. Kannu kivi ellu upayog madlikke agala avan kayalli, yakandre prajnana ide, are jnana illa, jnana madlikke instrument upayog madbeku anta. Prajnana andre aa arivina shakti. Okay, so aa prajnanaku jnanaku confuse madkolagobadi. Aa prajnana brahma, that prajnanam is God and awareness is God. It is non-dual. So there is no awareness for me and awareness for you, awareness for somebody is not different. Awareness for ant, awareness for elephant, awareness for amoeba, yellow shakti ade, but adana application tilkolod shakti nana bere. Awareness is same, okay, but knowledge is different. Knowing ability is same. Knowledge depends on the instruments, eyes, ears, human body. A monkey can know little bit less and an elephant can know something else, right? That is the depends on the instrument, whereas knowing ability is same. Prajnana idre jnana, but jnana aya sharira mele hogutade. Nimma manushana shariraku jnana, prani shariraku jnana. ಆಯ್ತಾ? ಆದರೆ ಶರೀರದಲ್ಲೂ ಆ ಅರಿವು ಇದೆಯಲ್ಲ, ಆ ಶರೀರಕ್ಕೆ ಅರಿವು ಕೊಡ್ತದೆ, ಅದು ಒಂದೇ. ದಟ್ ಅವೇರ್ನೆಸ್ ಈಸ್ ಸೇಮ್ ಆ್ಯಂಡ್ ದಟ್ ಅವೇರ್ನೆಸ್ ಈಸ್ ಯೂನಿವರ್ಸಲ್ ಆ್ಯಂಡ್ ದಟ್ ವೈಸ್ ಗಾಡ್ ಗಾಡ್ ಬ್ರಹ್ಮ. ಸೊ ಮೊದಲನೆಯದು ಪ್ರಜ್ಞಾನಂ ಬ್ರಹ್ಮ, ಇದು ಅರಿವಿನ ವಾಕ್ಯ. ಯಾರಿಗೆ ಅರಿವು ಬಂತು? ಆ ಗುರುವಿಗೆ ಗೊತ್ತಾಯಿತು ಏನು ಭಗವಂತ ಅಂದರೆ ಪ್ರಜ್ಞಾನ ಅಂತ ಗೊತ್ತಾಯಿತು. ಹಿ ಅಂಡರ್ಸ್ಟುಡ್. ಸೊ ಇಟ್ಸ್ ಕಾಲ್ಡ್ ಅನುಭವ ವಾಕ್ಯ. ಯಾರಿಗೆ ಅನುಭವ ಆಯಿತು? ಗುರುವಿಗೆ ಅನುಭವ ಆಯಿತು. ಅದಕ್ಕೆ ಅನುಭವ ವಾಕ್ಯ ಪ್ರಜ್ಞಾನಂ ಬ್ರಹ್ಮ, ಪ್ರಜ್ಞಾನವೇ ಬ್ರಹ್ಮ, ಅನುಭವ ವಾಕ್ಯ. ಸೊ ದೆನ್ ಈಗ ಶಿಷ್ಯ ಬಂದ, ಶಿಷ್ಯನಿಗೆ ಹೇಳ್ಕೊಳ್ಬೇಕಲ್ಲ ತತ್ವಮಸಿ, ನೀನು ಕೂಡ ಪ್ರಜ್ಞಾನ ಗಣಪ ಅಂತ ಹೇಳಿದವನು. ನೀನು ಕೂಡ ಬ್ರಹ್ಮನೇ, ನೀನು ಕೂಡ ಭಗವಂತನೇ, ಯು ಆರ್ ಆಲ್ಸೋ ಗಾಡ್. ತತ್ ತ್ವಂ ಅಸಿ, ದೆನ್ ಕ್ವಶನ್ ಕಮ್ಸ್, ಹೂ ಇಸ್ ಐ? ತ್ವಂ ಅಂದ್ರೆ ನಿನ್ ಯಾರು? ಹೂ ಇಸ್ ದಟ್ ಐ? ತತ್ ತ್ವಂ ಅಸಿ, ತ್ವಂ ಮೀನ್ಸ್ ತತ್, ಮೀನ್ಸ್ ತತ್ ಅಂದ್ರೆ ಅದು ಬ್ರಹ್ಮ. ತ್ವಂ ಅಂದ್ರೆ ಯಾರು? ನೀನು. ಯಾರು ನೀನು? ಯಾರು ನೀನು? ನಿಮ್ಮ ಹೆಸರೇನು? ಯಾರು ರಾಜೇಶ್ವರಿ ಅಂತ ಹೇಳ್ತಂದ್ರ ಅವರು. ನೀವು ರಾಜೇಶ್ವರಿ ಅಂತ ಹೇಳ್ಕೊಂಡು ಹೆಸರು ನಾನು ತಿಳ್ಕೊಂಡ್ಬಿಟ್ಟಿದ್ರ, ಹೆಂಗಸು ಅಂತ ತಿಳ್ಕೊಂಡ್ಬಿಟ್ಟಿದ್ರ. ಯಾರು ಈ ಭ್ರಮೆಯಲ್ಲಿದ್ದಾರೋ ಅವರಿಗೆ ಅಲ್ಲಪ್ಪ ನೀನು ಯಾವುದೂ ಅಲ್ಲ, ನೀನು ಬ್ರಹ್ಮ ಅಂತ ಹೇಳ್ತಿದ್ದಾರೆ. ಯಾರಿಗೆ ಅಜ್ಞಾನ ಇದೆ ಅವ್ರಿಗೆ ಹೇಳ್ತಾರೆ ನೀನು ತಮ್. ಹೂ ಈಸ್ ಕನ್ಫ್ಯೂಸ್ಡ್, ಹೂ ಈಸ್ ಥಿಂಕಿಂಗ್ ದಟ್ ಐ ಆಮ್ ದ ಬಾಡಿ, ಫಾರ್ ಹಿಮ್ ಈಸ್ ದ ಟೀಚಿಂಗ್. ಓಕೆ, ಯು ಆರ್ ನಾಟ್ ದ್ಯಾಟ್, ಯು ಆರ್ ನಾಟ್ ವಾಟ್ ಯು ಥಿಂಕ್, ಯು ಆರ್ ಕಾನ್ಶಿಯಸ್ನೆಸ್ ಅಂತ ಯಾರು ಅಜ್ಞಾನದಲ್ಲಿದ್ದಾರೆ ಅವನಿಗೆ ಹೇಳಿದೆ. ಅವನು ಮರ್ತೋಗ್ಬಿಟ್ಟಿದ್ದಾನೆ, ಏನು ನಾನು ಬ್ರಹ್ಮಸ್ವರೂಪಿ ಅಂತ ಮರ್ತೋಗ್ಬಿಟ್ಟಿದ್ದಾನೆ. ಹಿ ಹ್ಯಾಸ್ ಫಾರ್ ಗಾಟನ್ ದಟ್ ಐ ಆಮ್ ಬ್ರಹ್ಮಸ್ವರೂಪಿ. ತೊಂಬಿಸ್ ಜೀವ ಅಂತ, ಜೀವ ಅಂದ್ರೆ ಯಾರು ಪ್ರಶ್ನೆ? ನೀವೇ. ನಾನಂದ್ರೆ ಏನೇನು ಹೇಳ್ತೀರ ಅದೇ ಜೀವ. ನಾನು ದೇಹ, ನಾನು ಹೆಂಗಸು, ನಾನು ತಾಯಿ, ನಾನು ಹೆಂಡತಿ. ಈಗ ನಾವು ಒಬ್ರಿಗೊಬ್ರು ನಮಸ್ಕಾರ ಮಾಡೋದು ಕೂಡ ಒಂದೊಂದು ಒಳಗಡೆ ಇರೋ ಪರಮಾತ್ಮ ಮರ್ಯಾದೆ. ನಮಸ್ಕಾರ ಅಂದರೆ ನನ್ನಲ್ಲಿರುವ ಪರಮಾತ್ಮ, ನಿಮ್ಮಲ್ಲಿರುವ ಪರಮಾತ್ಮ ಎರಡೂ ಒಂದೇ, ಬೇರೆ ಬೇರೆ ಅಲ್ಲ.
ಅದು ಒಂದೊಂದು ಗೊತ್ತಾಗೋದು ಯಾವಾಗ, ಎರಡೂ ಒಂದೇ. ನಮಸ್ಕಾರ ಮೀನ್ಸ್ ದ ಗಾಡ್ ಇನ್ ಮೀ, ದ ಗಾಡ್ ಇನ್ ಯು ಆರ್ ಒನ್ ಆ್ಯಂಡ್ ಸೇಮ್. ಸೊ ದಟ್ ಫಾರ್ ದ ಸೇಮ್ ಯು ಹ್ಯಾಸ್ ಟು ಸೇಮ್ ದಟ್ ಈಗೋ ಹ್ಯಾಸ್ ಟು ಬಿ ಡ್ರಾಪ್ಡ್, ಅಹಂಕಾರ. ಸೊ ದಟ್ಸ್ ಯು ಬೆಂಡ್ ಯುವರ್ ಹೆಡ್, ಓಕೆ? ಅದರ್ವೈಸ್ ಅವರ್ ಹೆಡ್ ಈಸ್ ಫುಲ್ ಆಫ್ ವಾಟ್ ಥಾಟ್? ನಾನು ಥಾಟ್, ಐ ಥಾಟ್ ಈಸ್ ದೇರ್ ಇನ್ ಅವರ್ ಹೆಡ್. ಸೊ ದಟ್ ಐ ಥಾಟ್ ಈಸ್ ಯು ಆರ್ ಐಡೆಂಟಿಫೈಡ್ ದಟ್ ಐ ಥಾಟ್. ಏನು, ಐ ಆಮ್ ವುಮನ್, ನಾನು ಹೆಂಗಸು, ಐ ಆಮ್ ಅ ಮ್ಯಾನ್, ಓಕೆ, ಐ ಆಮ್ ಹೌಸ್ ವೈಫ್, ಐ ಆಮ್ ಇಂಜಿನಿಯರ್. ದಟ್ ಐ ಯು ಆರ್ ಫಿಕ್ಸ್ ಅಪ್ ವಿತ್ ಸೋ ಮೆನಿ ಥಿಂಗ್ಸ್. ಸೊ ದಟ್ಸ್ ಇನ್ ಯುವರ್ ಹೆಡ್. ದಟ್ಸ್ ಐ ನಮಸ್ಕಾರ ಯೂಸ್ ಎ ಬೆಂಡ್ ಯುವರ್ ಹೆಡ್, ದಟ್ ಮೀನ್ಸ್ ಡ್ರಾಪ್ ದಟ್ ಐ. ಈ ತಲೆಯಲ್ಲಿರುವ ಐ ನಾನು ಬಿಟ್ಬಿಡು. ಆವಾಗ ಏನಾಗುತ್ತೆ, ತಲೆಯಲ್ಲಿ ನಾನು ಬಿಟ್ಕೊಂಡು ಐ ನಮಸ್ಕಾರ ಮಾಡಿದ್ರೆ ನೀವು ಬರಲ್ಲ ಅದು, ಓಕೆ? ದ ಹೆಡ್ ಈಸ್ ಫುಲ್ ಆಫ್ ಥಾಟ್ಸ್. ಆ್ಯಂಡ್ ವೇರ್ ಡಿಡ್ ದ ಥಾಟ್ ಕಮ್ ಟು ಯು ಫ್ರಮ್? ಥಾಟ್ಸ್ ಎಲ್ಲಿ ಬಂತು? ನನ್ನ ಥಾಟ್ಸ್ ಆರ್ ಯುವರ್ ಥಾಟ್ಸ್, ನಿಮ್ದು ಯಾವುದೂ ಅಲ್ಲ. ಸೊ ಯು ರಿಮೆಂಬರ್ ದಿಸ್ ತ್ರೀ ಚಿಲ್ಡ್ರನ್? ಹಾಂ, ಮೂರು ಮಕ್ಕಳು ನೆನಪಿದೆಯಾ? ಹಾಂ, ಸಮಾಜದ ಮಗು, ಭಗವಂತನ ಮಗು, ಕಡೆಗೆ ತಂದೆ ತಾಯಿಯ ಮಗು. ಬಯಾಲಜಿಕಲ್ ಚೈಲ್ಡ್ ಶರೀರ, ಅದು ವೆಹಿಕಲ್. ಭಗವಂತನ ಮಗು ಚೈತನ್ಯ, ಸಮಾಜದ ಮಗು ಮೈಂಡು. ನೀನು ಹೆಂಗಸ ಅಂತ ಹೇಳಿದ್ಯಾರು ನಿಮಗೆ? ಹಾಂ, ನೀನು ತಾಯಿ ಅಂತ ಹೇಳಿದ್ಯಾರು? ಹಾಂ, ಸಮಾಜ. ಇದೆಲ್ಲ ತಲೆಯಲ್ಲಿ ತುಂಬಿಕೊಂಡಿದೆ, ಆಯಿತಾ? ಸಮಾಜ ತಲೆಯಲ್ಲಿ ತುಂಬಿಸ್ಬಿಟ್ಟಿದೆ, ಎಲ್ಲ ತುಂಬಿಸ್ಬಿಟ್ಟಿದೆ. ನಾನು ಯಾವ ಧರ್ಮ ಗೊತ್ತಾ, ಆ ಧರ್ಮ ಶ್ರೇಷ್ಠ. ನಾನು ಯಾರು ಗೊತ್ತಾ, ನೀವು ಯಾರು ಅಪ್ಪ, ಮಗು ಆಗಿದ್ದಾಗ ಯಾರಾಗಿದ್ರಿ? ಅದು ಭಗವಂತನ ಮಗು. ಯು ಆರ್ ದ ಡಿವೈನ್ ಚೈಲ್ಡ್. ನಾವು ಯು ಗ್ರೋ ಅಪ್ ಲಿಟಲ್ ಬಿಟ್ ಅಂಡ್ ಯು ಫಾರ್ಗೆಟ್ ದಿ ಯುವರ್ ಡಿವೈನ್ ಚೈಲ್ಡ್. ಸೊ ದ ವೇದಾಂತ ಇಸ್ ನಾಟ್ ಟೀಚಿಂಗ್ ಯು ಸಮಥಿಂಗ್ ನ್ಯೂ, ಇಟ್ಸ್ ನಾಟ್ ಟೀಚಿಂಗ್ ಯು ಎನಿಥಿಂಗ್ ಸ್ಪೆಷಲ್. ಇಟ್ ಈಸ್ ಜಸ್ಟ್ ರಿಮೈಂಡಿಂಗ್ ಯು ವಾಟ್ ಯು ಆರ್, ಯು ಆರ್ ಫಾರ್ಗೋಟನ್, ಓಕೆ? ಸೊ ಜಸ್ಟ್ ರಿಕಲೆಕ್ಷನ್ ದಟ್ ಐ ಆಮ್ ಡಿವೈನ್ ಚೈಲ್ಡ್, ಐ ಆಮ್ ಬ್ರಹ್ಮನ್. ಸೊ ನೌ ನಥಿಂಗ್ ಹ್ಯಾಪನ್ಸ್ ಟು ಮೀ. ಸೊ ಯುವರ್ ಬಾಡಿ ಚೇಂಜಸ್, ಯುವರ್ ದ ಮೈಂಡ್ ಚೇಂಜಸ್, ಸೊಸೈಟಿ ಚೇಂಜಸ್, ಸಮಟೈಮ್ಸ್ ಹಸ್ಬೆಂಡ್ ಚೇಂಜಸ್, ಸಮಟೈಮ್ಸ್ ವೈಫ್ ಚೇಂಜಸ್, ಎನಿಥಿಂಗ್ ಹ್ಯಾಪನ್ ಕ್ಯಾನ್ ಹ್ಯಾಪನ್. ಬಟ್ ದಿ ಡಿವೈನ್ ಚೈಲ್ಡ್ ಕಾನ್ಷಿಯಸ್ನೆಸ್, ನಥಿಂಗ್ ಹ್ಯಾಪನ್ಸ್. ಎಲ್ಲ ಬದಲಾವಣೆ ಆಗ್ತದೆ, ದೇಹ ಬದಲಾಗ್ತದೆ, ಮನಸ್ಸು ಬದಲಾಗ್ತದೆ, ಬುದ್ಧಿ ಬದಲಾಗ್ತದೆ, ಎಲ್ಲ ಭ್ರಮೆಗಳು ಬರ್ತವೆ, ಆಯಿತಾ? ಎಲ್ಲ ಬದಲಾವಣೆ ಆಗುತ್ತೆ, ಆದರೆ ನಾನು ಅನ್ನೋ ಶುದ್ಧ ಚೈತನ್ಯ ಮಾತ್ರ ಬದಲಾಗುವುದಿಲ್ಲ. ದಟ್ ಐ ಆಮ್, ಇಟ್ ಡಸಂಟ್ ಚೇಂಜ್. ಹ್ಯಾಸ್ ಇಟ್ ಚೇಂಜ್ ಇನ್ ಯುವರ್ ಲೈಫ್? ನಿಮ್ಮ ಜೀವನದಲ್ಲಿ ನಾನು ಅಂತ ಯಾವಾಗಲೂ ಬದಲಾವಣೆ ಆಗಿದೆಯಾ? ಹ್ಯಾಸ್ ಎನಿ ಟೈಮ್ ದ ಐ ಇನ್ ಯೂ ಹ್ಯಾಸ್ ಚೇಂಜ್? 10 years ಬ್ಯಾಕ್ ಐ ವಾಸ್ ಇನ್ ತುಮಕೂರು, ನಾವು ನೆಕ್ಸ್ಟ್ ಇಯರ್ ಐ ವಿಲ್ ಬಿ ಇನ್ ಹೈದರಾಬಾದ್. ತುಮಕೂರು ಇಸ್ ಡಿಫ್ರೆಂಟ್, ಹೈದರಾಬಾದ್ ಇಸ್ ಡಿಫ್ರೆಂಟ್. ತುಮಕೂರು ಬೇರೆ, ಹೈದರಾಬಾದ್ ಬೇರೆ. ಬಾಡಿ ಇನ್ ತುಮಕೂರು, ಬಾಡಿ ಇನ್ ಹೈದರಾಬಾದ್ ಇಸ್ ಗೋಯಿಂಗ್ ಟು ಡಿಫ್ರೆಂಟ್. ಮೈಂಡ್ ಇನ್ ತುಮಕೂರು, ಮೈಂಡ್ ಇನ್ ಬ್ಯಾಂಗ್ಳೂರು, ಮೈಂಡ್ ಇನ್ ಹೈದರಾಬಾದ್ ಇಸ್ ಡಿಫ್ರೆಂಟ್. ಸೊ ಎವ್ರಿಥಿಂಗ್ ಆಫ್ ಯು ಚೇಂಜ್ಡ್, ರೈಟ್? ಎಲ್ಲ ಬದಲಾಗಿದೆ, ನಾನು ಬದಲಾಗಿಲ್ಲಲ್ಲ. ಆ ಬದಲಾಗದಿರೋನೇ ಡಿವೈನ್ ಚೇಂಜ್. ಎಷ್ಟು ಕಷ್ಟ ಇದೆ, ಹೌ ಡಿಫಿಕಲ್ಟ್ ಇಸ್ ರೆಕಗ್ನೈಸ್ ಯು ಆರ್ ದ ಡಿವೈನ್ ಚೈಲ್ಡ್ ಕಾನ್ಷಿಯಸ್ನೆಸ್ ಚೈತನ್ಯಂ, ಓಕೆ? ಡು ಯು ಹ್ಯಾವ್ ಟು ಬಿಲೀವ್ ಇಟ್? ಇಸ್ ದರ್ ಬಿಲೀಫ್ ರಿಕ್ವೈರ್ಡ್? ನಂಬಿಕೆ ಬೇಕೈತಕ್ಕೆ. ನಾನು ಬದಲಾಗಿಲ್ಲ ಅಂತ ನಿಮ್ಗೆ ಗೊತ್ತಾನೆ. ನಿಮ್ಗೆ ಏನು ಗೊತ್ತಿಲ್ಲ ಅಂದರೆ, ಏನು ಗೊತ್ತಿಲ್ಲ ಅಂದರೆ ದಟ್ ಬದಲಾಗಿದ್ರು ನಾನಿದೆ, ಅದು ಡಿವೈನ್ ಚೈಲ್ಡ್ ಅಂತ ಗೊತ್ತಿಲ್ಲ ಅಷ್ಟೇ. ದಿ ಓನ್ಲಿ ಥಿಂಗ್ ವಿಚ್ ಯು ಡೋಂಟ್ ನೋ ಈಸ್ ದ ಅನ್ಚೇಂಜಿಂಗ್ ಐ ಇನ್ ಯು ಈಸ್ ಡಿವೈನ್ ಚೈಲ್ಡ್ ದಟ್ ಯು ಡೋಂಟ್ ನೋ. ಬಟ್ ಐ ಡಸನ್ ಚೇಂಜ್ ಯು ನೋಸ್ ನೋ, ರೈಟ್? ಗೊತ್ತಾಯ್ತಾ? ಸೊ ಓನ್ಲಿ ಥಿಂಗ್ ಯು ಡೋಂಟ್ ನೋ ದಟ್ ಅನ್ಚೇಂಜಿಂಗ್ ಐ ಈಸ್ ಡಿವೈನ್ ಚೈಲ್ಡ್ ಗೊತ್ತಿಲ್ಲ, ಓಕೆ? ಯು ನೋ ಐ ಡಸನ್ ಚೇಂಜ್, ಯು ನೋ ನಾನು ಬದಲಾಗೋದು ಗೊತ್ತು. ಸೊ ವೇದಾಂತ ಡಸನ್ ಬ್ರಿಂಗ್ ಯು ಎ ನ್ಯೂ ಬಿಲೀಫ್ ಸಿಸ್ಟಮ್. ವೇದಾಂತ ಇಸ್ ಜಸ್ಟ್ ಟೆಲಿಂಗ್ ಯು ದಟ್ ಅನ್ಚೇಂಜಿಂಗ್ ಐ ಇನ್ ಯು ಇಸ್ ಗಾಡ್. ಇಟ್ಸ್ ಓನ್ಲಿ ಕ್ಲಾರಿಫೈಂಗ್. ಅರ್ಥ ಆಗ್ತಿದೆಯಾ? ಇನ್ನು ಹೊಸದಾಗಿ ನಂಬಿ ಏನು ಹೇಳ್ತಾ ಇಲ್ಲ. ಇಟ್ಸ್ ನಾಟ್ ಟೆಲಿಂಗ್ ಯು ಟು ಬಿಲೀವ್ ಸಮಥಿಂಗ್ ನ್ಯೂ. ವಾಟ್ ಯು ಡೋಂಟ್ ನೋ ಅಬೌಟ್ ದಟ್ ಐ ಇಸ್ ಟೆಲಿಂಗ್ ಅಷ್ಟೇ. ಗೊತ್ತಾಯ್ತಾ? ದಟ್ ಅನ್ಚೇಂಜಿಂಗ್ ಐ ಇನ್ ಯು ಇಸ್ ಗಾಡ್. ದಟ್ ನೋಬಡಿ ಕ್ಯಾನ್ ಎಲ್ಸ್ ಕ್ಯಾನ್ ಟೆಲ್. ಇದು ಯಾರು ಹೇಳೋಕ್ಕಾಗಲ್ಲ, ನಾನು ನಿಮ್ಗೆ ಹೇಳೋಕ್ಕಾಗಲ್ಲ, ಬೇರೆಯವ್ರು ಹೇಳೋಕ್ಕಾಗಲ್ಲ. ಓನ್ಲಿ ವೇದಾಂತ ಟೆಲ್ಸ್ ಯು, ಬಿಕಾಸ್ ವೇದಾಂತ ಕಮ್ಸ್ ಫ್ರಮ್
God directly. God, the God only tells that unchanging I use God. There's no other belief system at all here. Vedanta is not based on belief system. Every religion is based on the belief system. Sanatan Dharma is not based on the belief system. It is directly knowing. The I in you know. But you are confusing with the body, mind, intellect. Nanu anadu gotide, but you are confused. Deha nanu, manasu nanu, buddhi nanu anta. Adu yake? Only because of society. Society has pumped a lot of information into your head. So go to the pure I. I am God. Any questions are there? This is called Pratnanam Brahma. So Guru has realized, okay, Guru has realized that he is Brahman. Now he tells Shishya. Shishya is coming and he is confused. I am struggling in life. I am suffering in life. Nanu dukkha ide. Okay, so much of suffering in life. Then Guru is telling, you are suffering in life because you are thinking you are a body, mind, intellect. Deha nanu, manasu nanu, buddhi nanu, brahmane nimage dukkha karana. You have become the society child. Samaja namoga apitidra. Society child appa amma idene pa. He beka siksika or appa amma. Society child is orphan. Okay, or a bastard. Everybody's father and mother for society child, and they have pumped information to your head, and you are suffering because you have become a society child. You think you are a society child, you are not society child. You are the divine child. Bhagavantra Magu. Okay? This is again confusion. See, the practice is you have to do something which you are not. Are you a good dancer? She says, I have to practice. You have to practice something which you are not. If you are not a good dancer, you have to practice. Okay? You cannot practice and become woman. You are not a woman. I thought, you cannot practice becoming God. Because already you are. Only you have to remember. Okay? So there is a difference between sadhana, practice, and remembering. So you get in suffering because you forget. Namge dukkha yaga gotta deha nanu manasu nanu buddhi nanu brahme bandibittade. Ho nan sadhane maadi nan hogtene nan sadhane maadi nan atma agtane adu yaga agutte. How you can become atma by doing sadhana? You are already atma. You are already go brahman. Okay, only thing is you have forgotten. Correct it. How do you correct it? ಹೇಗೆ ಕರೆಕ್ಟ್ ಮಾಡ್ತೀರಪ್ಪ? ಶ್ರವಣ ಮನನ ನಿಧಿಧ್ಯಾಸ. ನೀವು ಸಮಾಜಕ್ಕೆ ಹೋದ ಕೂಡ ಹೇಳ್ತಾರೆ, ಸಮಾಜ ಏನ್ ಹೇಳ್ತದೆ? ಓ, ಯು ಆರ್ ಎ ಗುಡ್ ಇಂಜಿನಿಯರ್, ಯು ಆರ್ ಎ ಡಿವೋಟಿ ಭಕ್ತ, ಒಳ್ಳೆ ಭಕ್ತ, ಯು ಆರ್ ಎ ಸಿ ಎ ಅಂತ ಸಮಾಜ ನಿಮ್ಗೆ ಹೇಳ್ತದೆ. ನಿಮ್ಮನ್ನ ಸಮಾಜದ ಮಗುವಾಗಿ ಮಾಡ್ತದೆ. ಆಯ್ತಾ? ಅಪ್ಪ ಮಾತ್ರ ಹೋಗು, ಬಂದ್ಯಾ ಕಂದ, ಮಗು ಹೇಗಿದ್ಯಾ ಅಂತ ಅಪ್ಪ ಅಮ್ಮ ಮಗು ಮಾಡಲು ಟ್ರೈ ಮಾಡ್ತಾರೆ. ಸಮಾಜದ ಮಗು ಮಾಡಲು ಟ್ರೈ ಮಾಡ್ತದೆ. ಅದಕ್ಕೆ ಗುರುಗಳು ಹತ್ರ ಹೋಗ್ಬೇಕು. ಗುರುಗಳು ಏನು ಮಾಡ್ತಾರೆ? ಭಗವಂತನ ಮಗು ಅಂತ ಹೇಳ್ತಾರೆ ಅಷ್ಟೇ. ಅದಕ್ಕೆ ಶ್ರವಣ ಮನ ಅಂತ ಇದ್ದೀವಿ. ಇಲ್ಲಿ ಡಿವೈನ್ ಚೈಲ್ಡ್ ಆಗಿದ್ರೆ ನಮ್ಮ ಹತ್ರ ಇರೋದನ್ನು ಧಾರಾಳವಾಗಿ ಎಲ್ಲರಿಗೂ ಕೊಡ್ತಾ ಇದ್ವಿ. ನಾವು ನಮ್ಮ ಬ್ಯಾಂಕಲ್ಲಿ ಇಟ್ಕೊಂಡು ನಮ್ಮ ಮಕ್ಕಳಿಗೆ ಅಲ್ಲಪ್ಪ, ನಮ್ಮ ಹತ್ತಿರ ಅಂದ್ರೆ ಯಾವ್ದ್ರ ಹತ್ತಿರ? ಅವಾಗ ನೀವು ಸೊಸೈಟಿ ಚೇಂಜ್ ಆಗ್ಬಿಟ್ರಿ. ನಿಮ್ಮ ನಮ್ಮ ಸರ್, ನೀವು ನನ್ನ ಹತ್ತಿರ ಬ್ಯಾಂಕ್ ಬ್ಯಾಲೆನ್ಸ್ ಇದೆ ಅಂತ ಹೇಳ್ಕೊಳ್ಳಿ, ಯಾವ ಚೇಂಜ್ ಆಗ್ತದ? ಅದನ್ನ ಬಿಡಕ್ ಹೋಗ್ಬೇಡಿ, ಹಿಡ್ಕೊಳಕ್ ಹೋಗಿ. ಯಾವ ಸರ್, ಡೋಂಟ್ ಟ್ರೈ ಟು ಡ್ರಾಪ್ ದಿ ಸೊಸೈಟಿ ಚೈಲ್ಡ್, ಕ್ಯಾಚ್ ಹೋಲ್ಡ್ ಆಫ್ ದಿ ಡಿವೈನ್ ಚೈಲ್ಡ್. Again and again, that's called Nididhyasa. So, the society is constantly programming you, every day in and day out. Okay? Society wants a benefit only, no? Samaja can make benefit. If Samaja benefit, who will carry you? Anybody will recognize you? Do anything? Okay, husband recognizes wife as long as she is able to provide services. Wife does, same thing is for wife and husband, your relationship, close relationship. Society, if you are not able to, not productive, it just drops you, throws you out.
And society will always program you, you become a better for giver. Contributor. So contributor. Society program hai. ನಿಮ್ಗೆ ಯಾರು ಹೇಳ್ತಾರಪ್ಪ ಈ ಪ್ರೋಗ್ರಾಮ್ ತಾಯಿ ತಾಯಿ ತಂದ್ರೆ ಹೋಗಿ ಯು ಗೋ ಟು ಫಾದರ್ ಅಂಡ್ ಮದರ್ ಯು ಸೇ ಓ ಮೈ ಸನ್ ಮೈ ಡಿಯರ್ ಡಾಟರ್ ಯು ಸೇ ಅಪ್ಪ ಮಗ ದೇ ವಾಂಟ್ ಟು ಮೇಕ್ ಯುವರ್ ಬ್ಲಡ್ ರಿಲೇಷನ್ಶಿಪ್ ಅರ್ಥ ಆಯ್ತಾ ಸೊ ಓನ್ಲಿ ಗುರು ಇಫ್ ಈಸ್ ರಿಯಲೈಸ್ಡ್ ದೆನ್ ಯು ಸೇ ಯು ಆರ್ ನಾಟ್ ಡಿವೈನ್ ಚೈಲ್ಡ್ ಯು ಆರ್ ನಾಟ್ ಸೊಸೈಟಿ ಚೈಲ್ಡ್ ಯು ಆರ್ ನಾಟ್ ಪೇರೆಂಟ್ ಚೈಲ್ಡ್ ಯು ಆರ್ ದ ಡಿವೈನ್ ಚೈಲ್ಡ್ ರಿಮೆಂಬರ್ ದ್ಯಾಟ್ ಇಫ್ ದಿ ಗುರು ಈಸ್ ನಾಟ್ ರಿಯಲೈಸ್ಡ್ ಯು ವಿಲ್ ಸೇ ಹಿ ಫಾಲೋ ಮೀ Okay. So the difference is there. There's a follower and the guru who makes you follow and guru who gives you jnana. Guru makes you follow, he will put you into more bondage. Okay. Follow madanta. It's also another little more of a samaja only. Guru gives jnana, he frees you, cuts off. He liberates you. Okay? He has no interest in you. A guru who has no interest in you as society child or human child can only be a real guru. His only interest is to cut your adnana. So guru is ruthless in that sense. Okay? So guru galadra hobito nanage dukkha agutte nanage aa suffering ide I am suffering this, okay, I am suffering like that. So Ramana Maharshi like Guru, he will not say, oh, you are suffering, no, be peaceful, he will not say that. He will ask, who is suffering, who are you? You are. His purpose is to cut your suffering, not consoling. Consoling suffering, today you console, tomorrow it will come up again. You have to console maadi naale barutha puna. You require surgery, not consoling. Nimge surgery bekagide yaro brame urkonbidide yen brame deha nanu manasu nanu buddhi nanu samajada magu nanu anta aa brame kattisbeka adu ramana mushi onde prashne kelu neen yaru anta adu neen yaru consolation alladu samadhana alladu it's not samadhana it's not consolation it is surgery. ದುಃಖವನ್ನು ಕತ್ತರಿಸಿ ಹಾಕುವ ಶಕ್ತಿ ಓಕೆ ಸೊ ನಮಗೆ ದುಃಖ ನಮಗೆ ಸಂಸಾರ ಬಂದ ಮುಗಿಸಬೇಕಾದ್ರೆ ಈ ವೇದಾಂತ ವಾಕ್ಯ ಅರ್ಥ ಆಗುತ್ತೆ ತತ್ವಮಸಿ ನೀನು ಬ್ರಹ್ಮನೇ ಅಂತ ಅರ್ಥ ಆಗುತ್ತೆ ಶುದ್ಧ ಚೈತನ್ಯ ನೀನು ಬ್ರಹ್ಮನೇ ಬೇರೆ ಏನು ಮಾಡಿದ್ರೂ ಆಗಲ್ಲ ಯಾಕಂದರೆ ನಾನು ಬ್ರಹ್ಮ ಅಲ್ಲಪ್ಪ ಭಗವಂತ ಇದ್ದಾನೆ ನಾನಿದ್ದೇನೆ ಸಪ್ರೇಟ್ ಇದ್ದಿದ್ರು ಆಮೇಲೆ ದುಃಖನೇ ಅಲ್ಲೇನು ದುಃಖನೇ ಭಗವಂತ ಬೇರೆ ನಾನು ಬೇರೆ ಅಂತ ಹೇಳ್ಕೊಂಡು ದುಃಖ ಇಲ್ಲಿ ನಾನು ಅಂದರೆ ದೇಹ ನಾನು ಮನಸ್ಸು ನಾನು ಬುದ್ಧಿ ತಗೋಬಿಡಿ ಡೋಂಟ್ ಟೇಕ್ ಐ ಆಮ್ ದ ಬಾಡಿ ಐ ಆಮ್ ದ ಮೈಂಡ್ ಇಂಟೆಲೆಕ್ಟ್ If you are the body, you are the mind, and you are the intellect, you are always separate from God. You are already separated. The moment you understand, I am not the body, I am not the mind, intellect, you are not separate from God. You understand the difference? Advaita hogane illa sir, eshtella prayatna padtide. Yarige? Devar puja madodantu tappade illa. Alla alla, devar puja maadi antu helta, maadbedi antu helta illa naavu. Maadbedi athu maada bagge helta illa. Iga she says ದೇವರ ಪೂಜೆ ಮಾಡೋದು ಹೋಗೋದಿಲ್ಲ ಇದು ಅದ್ರ ಬಗ್ಗೆ ನಾನು ಅದೇ ತಿಳ್ಕೊಂಡಾಗ ದೇವರ ಪೂಜೆ ಅವಶ್ಯಕತೆ ಇರೋದಿಲ್ಲ ಅಷ್ಟು ದೊಡ್ಡ ಇದಕ್ಕೆ ಹತ್ತಕ್ಕೆ ಆಗೋದೇ ಇಲ್ವಲ್ಲ ನಮಗೆ ಅಂದ್ರೆ ಯಾರು ಏನು ಪ್ರಶ್ನೆ
Who is that I? That is the question. Again and again you have to go to pure I. Okay? That I which you are thinking of is Jiva Bhava, society I. Don't confuse society I with your original I. Right? So, Guru is teaching Shishya Tattvamasi. Okay? Neenu Brahmane anta helide. Then Guru will teach you some examples. He gives some, it doesn't say just Tattvamasi helala. He gives some stories, he gives some examples. He is a teaching methodology. ಅದಕ್ಕೆ ಯುಕ್ತಿ ಅಂತ ಹೇಳ್ತಾರೆ. ಓಕೆ, ಸುಮ್ಮನೆ ತತ್ವಮಸಿ ಅಂತ ಅವನಿಗೆ ಅರ್ಥ ಆಗಲ್ಲ. ರೈಟ್? ಸೊ ದೆನ್ ಯು ಗಿವ್ ಎಕ್ಸಾಂಪಲ್ ವಿತ್ ಎಕ್ಸಾಂಪಲ್ ವಿತ್ ಟೀಚಿಂಗ್ ಯು ಮೇಕ್ ಗಿವ್ ದಿ ಕಾನ್ಫಿಡೆನ್ಸ್ ದಟ್ ಯು ಆರ್ ಬ್ರಹ್ಮನ್, ಯು ಆರ್ ರೈಟ್. ಸೊ ದಟ್ ಇಸ್ ಅ ಟೀಚಿಂಗ್ ಟೆಕ್ನಿಕ್ ಆಫ್ ಗುರುಜಿ. ಓಕೆ, ದ ಟೀಚಿಂಗ್ ಇಸ್ ಸೇಮ್ ಬಟ್ ದ ಟೀಚಿಂಗ್ ಟೆಕ್ನಿಕ್ ಕ್ಯಾನ್ ಚೇಂಜ್ ಫ್ರಮ್ ಗುರು ಟು ಗುರು. ಡಿಪೆಂಡಿಂಗ್ ಆನ್ ದ ಸ್ಕಿಲ್ ಆಫ್ ದ ಗುರು ಹಿ ಮೇ ಟೀಚ್ ಇನ್ ಡಿಫರೆಂಟ್ ವೇ, ಬಟ್ essence of teaching is same. Satya ade. The truth is same. But the teaching method, depending on skill of guru, he may teach in different examples, different ways. Right? So now, Tattvamasi is told, Neenu Brahmane anta aitu. Then what you have to meditate? Ee neevu chintane madbeku. Nanu Brahmane anta. ಮಾಡಕ್ಕೆ ಧೈರ್ಯ ಆಗುತ್ತೇನಪ್ಪ ನಿಮ್ಗೆ ನಾನು ಬ್ರಹ್ಮ ಅಂತ ಮಾಡಿ ನಾನು ಭಗವಂತ ಧ್ಯಾನ ಮಾಡಿ ನೋಡೋಣ ಆಗತ್ತಾ? ಯಾಕಂದ್ರೆ ಇಮ್ಮಿಡಿಯೇಟ್ ಸೊಸೈಟಿ ಚೇಳು ಬರ್ತದೆ, ಅಬ್ಜೆಕ್ಷನ್, ಹೌ ಕ್ಯಾನ್ ಯು ಬಿಕಮ್ ಗಾಡ್? ಸಮಾಜದ ಬಗ್ಗೆ ಮುಂದೆ ಇರ್ತದೆ, ಯಾರು ಭಗವಂತ ಹೇಗಾಗ್ತೀಯಪ್ಪ, ಭಗವಂತನ ಹಾಗಿರ್ತಾನೆ ಹೀಗಿರ್ತಾನೆ ಅಲ್ಲಿರ್ತಾನೆ ಇಲ್ಲಿರ್ತಾನೆ ನೀ ಹೇಗಾಗ್ತೀಯ ಅಂತ ಕೇಳ್ತದ. ಇಲ್ಲ ಇಲ್ಲ ನೋಡಿ, ದಿಸ್ ಇಸ್ ನಾಟ್ ಫಾರ್ ಟೆಲಿಂಗ್ ಟು ಸಂಬಡಿ. ಓಕೆ, ದಿಸ್ ಇಸ್ ನಾಟ್ ಫಾರ್ ಟೆಲಿಂಗ್ ಟು ಸಂಬಡಿ. ಓಕೆ, ಇಫ್ ಯು ಟೆಲ್ ಟು ಸಂಬಡಿ ಎಕ್ಸ್ಪೀರಿಯನ್ಸ್ ಮಾಡಬೇಕು, ಇಟ್ ಇಸ್ ಫಾರ್ ಯು, ನಿಮ್ಮ ಇನ್ನರ್ ರಿಯಲೈಸೇಷನ್. ಇಟ್ಸ್ ನಾಟ್ ಫಾರ್ ಶೋಯಿಂಗ್ ಟು ಸಂಬಡಿ. ಆ್ಯಂಡ್ ಇಮ್ಯಿಡಿಯೇಟ್ ಇಫ್ ಯು ಸೇ ನಾನು ಇಲ್ಲಿ ಕ್ಲಾಸ್ ಹೇಳಿದ್ದಲ್ಲ ಇವೆಲ್ಲ, ನೀವೆಲ್ಲ ಭಗವಂತನ ಮಗಳು, ಯು ಆಮ್ ದ ಯು ಆರ್ ದ ಡಿವೈನ್ ಚೈಲ್ಡ್ ಅಂತ ನಾಳೆ ಎಲ್ಲರೂ ಹೋಗಿ ರಸ್ತೆಯಲ್ಲಿ ಹೋಗಿ ಹೇಳಿ, ಕಲ್ಲು ಹೊಡಿತಾರೆ. ಒಬ್ಬ ಹಾಗೆ ಹೇಳ್ಕೊಂತಿರೋದು, ಒನ್ ಪರ್ಸನ್ ವಾಸ್ ಟೆಲಿಂಗ್ ಲೈಕ್ ದಟ್ ಆ್ಯಂಡ್ ಯು ವಾಸ್ ರೋಮಿಂಗ್ ಅರೌಂಡ್, ಯು ನೋ ವಾಟ್ ಹ್ಯಾಪನ್ ಟು ದಟ್ ಗೈ, ಯು ವಾಸ್ ಕ್ರೂಸಿಫೈಡ್. ಜೀಸಸ್ ಕ್ರೈಸ್ಟ್ ಈ ಸೆಡ್ ಐ ಆಮ್ ದ ಸನ್ ಆಫ್ ಗಾಡ್, ಓಕೆ ಯು ಆರ್ ಸನ್ ಆಫ್ ಗಾಡ್, ನೋ ಓಕೆ ಕ್ರೂಸಿಫೈಡ್. ಸೊಸೈಟಿ ಡಸಂಟ್ ಲೈಕ್ ದಟ್, ಪ್ಲೀಸ್ ಅಂಡರ್ಸ್ಟ್ಯಾಂಡ್. ಸೊಸೈಟಿ ಡಸಂಟ್ ಲೈಕ್ ಯು ಟೆಲ್ ದಟ್ ಐ ಆಮ್ ಸನ್ ಆಫ್ ಗಾಡ್. ಸೊಸೈಟಿ ಸೇಸ್ ಯು ಆರ್ ವುಮನ್, ಓಕೆ ಯು ಆರ್ ಎ ಹೌಸ್ ವೈಫ್, ಯು ಹ್ಯಾವ್ ಟು ಡೂ ದಟ್. Please understand, the moment you say, I am son of God, or I am daughter of God, I am divine, you are going against the society. Samajik virudho hoogtira. Okay? You ishtelan bene manava janma doddadu unta haadukali. Adu, nijivadu namu matra da artham akkoda kagate papa. Prani gada gagala anu paskwa ishtelan. Manushirli, ashtu prani gada, ishtu manushirli gartha agatriya pa. Yahao manushirli gartha agatriya pa. Udala helita direct guruji, manushirli ashtu prani gari ve. So, either this is not a teaching for going and telling somebody. Never tell somebody. Don't show it. It's only your understanding for your upliftment. If you tell somebody, they don't like it. Okay, they'll feel something is wrong with you. Because they are completely programmed by society. Okay, until they get the guru, until they realize the truth from guru, they cannot understand what you say. Nimge hela nimge artha agudilla. ಸೊ ನೆವರ್ ಓಪನ್ ಯುವರ್ ಮೌತ್ ಇನ್ ಫ್ರಂಟ್ ಆಫ್ ಎನಿಬಡಿ. ಆಯಿತಾ? ನಿಮಗೆ ನಾನು ಆತ್ಮ, ನಿಮಗೆ ನಾನು ಬ್ರಹ್ಮ ಅಂತ ತಿಳ್ಕೊಂಡು ನಿಮ್ಮ ಜೀವನ ಮುಡಿಸ್ಕೊಳ್ಳಿ ಅಷ್ಟೇ. ದಿಸ್ ಫಾರ್ ಯು, ನಾಟ್ ಫಾರ್ ಶೋಕೇಸ್. ಶೋಕೇಸ್ ಬಿಕಾಸ್ ಶೋಕೇಸಿಂಗ್ ಇಸ್ ಆಲ್ವೇಸ್ ಫಾರ್ ದ ಸೊಸೈಟಿ. ನೋ, ವಿಚ್ ಸೊಸೈಟಿ ಲೈಕ್ಸ್ ಟೆಲ್ ಮೀ? ಈ ಆತ್ಮಭಾವದಲ್ಲಿದ್ದಾಗ ಈ ಸಮಾಜ ದೇಹ ಅದು ವರ್ಕ್ ಮಾಡುತ್ತಾರೆ, ಸಂವಹನ ಇರುತ್ತೆ. ಸಿ, ಏನು ವ್ಯತ್ಯಾಸ ಅಂದರೆ, ಮುಂಚೆ ನಾನು ದೇಹ ಅಂತ ಅಜ್ಞಾನ ಇತ್ತು, ಈಗ ನನಗೆ ದೇಹ ಇದೆ ಅಂತ ಅರಿವಿದೆ. ಇಟ್ಸ್ ಎ ವೆಹಿಕಲ್. ಸೊ ಅರ್ಲಿಯರ್ ವೆಹಿಕಲ್ ಹ್ಯಾಸ್ ಬಿಕಮ್ ಯು ನೌ, ಯು ಹ್ಯಾವ್ ಯು ಆರ್ ಯೂಸಿಂಗ್ ದಿ ವೆಹಿಕಲ್. ಏನು ವೆಹಿಕಲ್ ಮಾಡ್ಕೊಳ್ಳಿ? ಯು ಇನ್ಸ್ಟೆಡ್ ಆಫ್ ಥಿಂಕಿಂಗ್ ಐ ಆಮ್ ದ ಬಾಡಿ, ಯು ನೋ ದಟ್ ಐ ಆಮ್ ಡಿವೈನ್, ಐ ಆಮ್ ಯೂಸಿಂಗ್ ದ ವೆಹಿಕ್ ಬಾಡಿ ಆಸ್ ಎ ವೆಹಿಕಲ್ ಫಾರ್ ಅಪ್ಲಿಫ್ಟ್ ಸೊಸೈಟಿ. ಇಟ್ ಬಿಕಮ್ಸ್ ಇನ್ಸ್ಟ್ರೂಮೆಂಟ್.
not to change the society. No. Society change and whatever I can do to society, somebody is suffering, you want to do whatever to the extent, it is instrumental. But no, you want to give Atmadana to society, then you have to become guru. Okay? Or you can do some service to the society. So this instrument becomes an instrument for the divine service vehicle. Brahma Ratha and Kedar, Brahma Otsava and Kedar, Paila? You heard of this Brahma Otsava? The cart. You know what is the real meaning of Brahma Otsava? So, in Vedanta, Ratha represents the body. That's why Shri Krishna is shown in the chariot. Ratha is for the body. And Shri Krishna is Brahman, Paramatma there. Okay. Arjuna is the... Arjuna is saying, I want to go here, there. That's how you are actually making the driver run the vehicle. Bhagavantan, this vehicle is being run by God for you. You are not running the vehicle for God. You are not listening. So now, I want this. Why God is required for you? Tell me. Nim Bhagavanta yaga bekhe? Oh, Bhagavanta, nan magali madhu yaga illappa. Yao madhu yaga matthiya. So you are actually... You are using the vehicle given by God, Bhagavantana Shariravanna, Bhagavanta Kota Shariravanna, Bhagavantana in the Kelsa Marcolic is Murtila. Can you repeat it? You are using the vehicle which is given by Divine God for getting the work done for yourself. That was Arjuna was doing. No, Arjuna was not doing. He told very this thing. Arjuna, Krishna, hear that. Krishna, as if he's a driver, Krishna. Take the vehicle between the two armies. I want to see the armies. Now he is Arjuna. Arjuna is using Krishna as a. So now, after Jnana, it becomes the reverse. You use this vehicle for the divine service. So that's all is the difference. Nothing else left. And without telling anybody, you will start doing that. Nobody will know. If somebody knows, that means you are actually projecting yourself. That means again ego is coming up. How do you interpret this Brahmotsava? So Brahmotsava means it's a teaching for the society. The Utsava means overflowing. Utsava means overflowing. So Brahmotsava means the Ratha, the vehicle, is a divine vehicle for the teaching for the society. It's called Brahmotsava. So now the vehicle, you have been giving a vehicle, this is called Brahmaratha. Your body is called Brahmaratha. Now how do you teach the society? In the form of Brahmotsava. So the Brahmaratha is given to you. Actually your body is the Brahmaratha. Deho Devalaya Prokta. It is Sharira or the Brahmaratha. Adri Brahman. But new is what they are Jiva. Is it clear? So Tattva Masi, Yari Hirtado, Nanu Deha, Nanu Manasu, Nanu Buddhi and Thirdo, Yen Hirtara teaching, I am the body, I am the mind. The only Tattva Masi teaching is Nanu, Nanembudu, Nanalla, Ideha, Mana Buddhi, Nanalla. Sachidanandatma, Shivananunani, Shivoham, Shivoham, Shivoham. I am not the body, I am not the mind, I am not the intellect. I am pure consciousness and that is God. Okay? The body, mind and intellect is the vehicle. Brahmaratha of God. Right? Then, the Shishya has to meditate. What he has to meditate? He meditates, he contemplates what Guru has told. So what Guru will tell? So Guru has told you are Brahman. Now Shishya starts meditating. Oh, Brahman is somewhere, or Brahman is somewhere, I am here, what kind of suffering I am going through, Brahman is separate from me. Then he has not understood what Guru has told. Yena dhyana madak Shishya? Nanu Brahmane anta dhyana madbeku, nanu Bhagavanta anta dhyana madbeku. Agatha Nimkaili
ಇದು ನಿಜವಾದ ನಾನು ನೋಡಬೇಕು. ದೇಹ ನಾನಲ್ಲ, ಮನಸ್ಸು ನಾನಲ್ಲ, ಬುದ್ಧಿ ನಾನಲ್ಲ, ಹೆಂಗಸ್ ನಾನಲ್ಲ, ಗಂಡಸು ನಾನಲ್ಲ, ತಾಯಿ ನಾನಲ್ಲ, ಸೊಸೆ ನಾನಲ್ಲ, ಅತ್ತೆ ನಾನಲ್ಲ. ಐ ಆಮ್ ನಾಟ್ ಹಸ್ಬೆಂಡ್, ಐ ಆಮ್ ನಾಟ್ ದ ವುಮನ್, ಐ ಆಮ್ ನಾಟ್ ದ ವೈಫ್, ಐ ಆಮ್ ನಾಟ್ ದಿ ಆಫೀಸರ್, ಐ ಆಮ್ ನಾಟ್ ದಿ ಎಂಪ್ಲಾಯ್. ಆಲ್ ಸೋಷಿಯಲ್ ರಿಲೇಷನ್ಶಿಪ್ ರಿಮೂವ್. ದೆನ್ ವಾಟ್ ರಿಮೈನ್ಸ್ ಎಸ್ ಐ? ದಟ್ ಇಸ್ ಗಾಡ್, ಚೈತನ್ಯ. ಗೊತ್ತದ? ಸೊ ದಟ್ ನೌ ಯು ಹ್ಯಾವ್ ಎ ಡಿಫಿಕಲ್ಟಿ. ನಿಮ್ಗೆ ಕಷ್ಟ ಆಗುತ್ತೆ ಧ್ಯಾನ ನಾನು ಭಗವಂತ ದಿಗ ಮಾಡಲಿಕ್ಕೆ. ನೀವು ಏನಲ್ಲ ಅಂತ ಮೊದಲು ಕರೆಕ್ಟಾಗಿ ಅರ್ಥ ಮಾಡ್ಬೋದು. ಇವೆಲ್ಲ ಸೊಸೈಟಿ, ಸಮಾಜದ ಏನು ನಾನು ಅಂತ ಅರ್ಥ ಮಾಡ್ಕೊಳ್ಳಿ. ಆ ಉಳಿಯೋದು ಯಾವುದು? ಭಗವಂತ ಕೊಟ್ಟದ್ದು. ದೆನ್ ವಾಟ್ ರಿಮೈನ್ಸ್ ಇಸ್ ಗಾಡ್ ಗಿವನ್, ಆ್ಯಂಡ್ ಗಾಡ್ ಗಿವನ್ ಇಸ್ ಗಾಡ್ಸ್ ಚೈಲ್ಡ್. ಬೊಂಬೆ ಆಡ್ತಾರೆ ಹೀಗೆ ದಾರ ಎಳೆದು ಎಳೆದು ಮಾಡ್ತಾನಲ್ಲ, ಅಷ್ಟೇ ನಾವು. ನಾವು ಅಂದ್ರೆ ಯಾರು? ಸರಿ, ನೀವು ನಾವು ಅಂದ್ರೆ ಯಾರಂತ ನೀವು ಕರೆಕ್ಟ್ ಆಗಿ ಹೇಳಿದ್ರೆ ಎಲ್ಲ ಕರೆಕ್ಟ್ ಆಯ್ತು ಆನ್ಸರ್. ಅರ್ಥ ಆಯ್ತಾ? ಸೊ ಅಹಂ ಬ್ರಹ್ಮಾಸ್ಮಿ ಅಂದ್ರೆ ನೀವು ಧ್ಯಾನ ಮಾಡಬೇಕು. ನಿಮ್ಗೆ ಮುಕ್ತಿ ಬೇಕಾದ್ರೆ ಬೇರೆ, ನಿಮ್ಗೆ ಮುಕ್ತಿ ಬೇಡ, ನನಗೆ ಮುಕ್ತಿ ಬೇಕಾಗಿಲ್ಲ ಅಂದ್ರೆ ನೀವು ಏನು ಬೇಕಾದ್ರೆ ಮಾಡ್ಕೊಳ್ಳಿ ಧ್ಯಾನ. ಮುಕ್ತಿಗೋಸ್ಕರ ನಾನು ಬ್ರಹ್ಮನೇ, ನಾನು ಭಗವಂತನ ಸ್ವರೂಪವೇ ಅಂತ ಧ್ಯಾನ ಮಾಡಬೇಕು. ನೀವು ಭಗವಂತನ ಸ್ವಲ್ಪ ಬೇರೆ ಆಗಿಬಿಟ್ರೆ ನಿಮಗೆ ಮುಕ್ತಿ ಸಿಗಲ್ಲ, ಯಾಕಂದ್ರೆ ಸಪರೇಷನ್. ಅರ್ಥ ಆಗ್ತೀಯಾ? ಸೊ ಇಫ್ ಯು ವಾಂಟ್ ಲಿಬರೇಷನ್, ಯು ಹ್ಯಾವ್ ಟು ಕಾಂಟೆಂಪ್ಲೇಟ್ ಐ ಆಮ್ ಬ್ರಹ್ಮನ್. ಇಫ್ ಯು ಥಿಂಕ್ ದಟ್ ಐ ಆಮ್ ನಾಟ್ ಬ್ರಹ್ಮನ್, ಐ ಆಮ್ ಸಪರೇಟ್ ಫ್ರಮ್ ಗಾಡ್, ದೆನ್ ಮುಕ್ತಿ ವಿಲ್ ಬಿ ಎಸ್ಕೇಪ್ ಯು, ಬಿಕಾಸ್ ದೆನ್ ಯು ವಿಲ್ ಅಗೇನ್ ಗೆಟ್ ಇನ್ ಟು ಸೊಸೈಟಿ, ಟ್ರ್ಯಾಪ್ಡ್ ವಿತ್ ಸೊಸೈಟಿ ಚೈಲ್ಡ್. ಗೊತ್ತಾಯ್ತಾ? ದಿಸ್ ನಿಧಿತ್ಯಾಸ. ಓಕೆ, ಸೊ ಸೆಕೆಂಡ್, ಫಸ್ಟು ಅನುಭವ ವಾಕ್ಯ, ಗುರುಸ್ ಅನುಭವ ಟೀಚಿಂಗ್. ಸೆಕೆಂಡ್ ಇಸ್ ಉಪದೇಶ ವಾಕ್ಯ. ಓಕೆ, ಮೂರನೇದು ಮನನ ವಾಕ್ಯ. ಹೀ ಇಸ್ ಕಾಂಟೆಂಪ್ಲೇಟಿಂಗ್. ಪುನಃ ಪುನಃ ಅದನ್ನು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಅರ್ಥ ಆಗಿದ್ರೆ ಗುರುಗಳ ರೋಹಿ ಪುನಃ ಕೇಳಬೇಕು, ನಂಗೆ ಅರ್ಥ ಆಗಿಲ್ಲ ಅಂತ, ಐ ನಾಟ್ ಅಂಡರ್ಸ್ಟುಡ್ ಅಂತ. ಸೊ ಗೆಟ್ ಎ ಕ್ಲಾರಿಟಿ, ಎಷ್ಟು ಕ್ಲಾರಿಟಿ ಬರಬೇಕು ನಿಮಗೆ, ಶುದ್ಧವಾದ ಇದು ಸತ್ಯ ಅಂತ ಕ್ಲಾರಿಟಿ ಬರಬೇಕು. ಇದ್ರಲ್ಲಿ ಏನು ಇದು ಬೇರೆ ಏನಿಲ್ಲ. ಇದು ಹೇಳಿದ ಯಾರು? ಅಹಂ ಬ್ರಹ್ಮಾಸ್ಮಿ ಅಂತ ಹೇಳಿದು ಬೃಹದಾರಣ್ಯಕ ಉಪನಿಷತ್ತು, ರಜುರ್ವೇದ. ಸುಳ್ಳಾಗ್ಬಿಟ್ಟು ನೀವು ಯಜುರ್ವೇದ ಸುಳ್ಳು ಅಂತ ಹೇಳ್ಬೇಕು, ಆಮೇಲೆ ಸತ್ಯ ಯಾವ್ದು ಹೇಳ್ತೀರಿ ನೀವು? ಹಾಂ, ಇದನ್ನು ಗುರುಗಳು ಅವ್ರಿಗೆ ಅವರಿಗೆ ಅವ್ರಿಗೆ ಉಪಯೋಗ ಆಗಲಿ ಅಂತ ಹೇಳ್ತಿದಾರ? ಇಟ್ಸ್ ಯಜುರ್ವೇದ ವಾಕ್ಯ, ವೇದ ವಾಕ್ಯ, ಅದನ್ನು ಸುಳ್ಳಾಗಲಿ ಸಾಧ್ಯ ಇಲ್ಲ. ಸೊ ಈಗ ನಾನು ಬ್ರಹ್ಮ ಅಂದ್ರೆ ನೀವು ಚಿಂತನೆ ಮಾಡಬೇಕು. ಆಯ್ತಾ? ಅಲ್ಲರಿ, ಹಾಗೆ ನಮ್ಗೆ ಇಷ್ಟೆಲ್ಲ ಹೇಳ್ತಿಲ್ಲ, ಧ್ಯಾನ ಮಾಡಿ, ಆ ದೇವ್ರಿಗೆ ಪೂಜೆ ಮಾಡಿ, ಉಪವಾಸ ಮಾಡಿ, ಆ ವ್ರತ ಮಾಡಿ ಅಂತ ಹೇಳಿದ್ರಲ್ಲ. ಹಾಂ, ಎಷ್ಟು ದೇವರ ಪೂಜೆ ಮಾಡಿದೆ? ಹೌ ಮೆನಿ ಮೆಡಿಟೇಷನ್ ಹ್ಯಾವ್ ಡನ್? ಹೌ ಮೆನಿ ಟೆಂಪಲ್ಸ್ ಹ್ಯಾವ್ ಗಾನ್? ಹೌ ಮಚ್ ಪೂಜಾ ಹ್ಯಾವ್ ಡನ್? ಯು ನೋ, ಈಗ ಪುನಃ ಬಂದು ನೀನು ನಾನು ಬ್ರಹ್ಮನೇ ಅಂತ ಹೇಳಿದ್ರೆ ಹೇಗಾಗುತ್ತೆ? ಹೌ ಕೆನ್ ಯು ಸೇ ದಟ್? ಪ್ರಿಪರೇಷನ್. ಸೊ ಅದೆಲ್ಲ ಯಾಕಂದ್ರೆ ನಿಮಗೆ ಸಮಾಜ ಮನಸ್ಸು ಶುದ್ಧಿ ಆಗಲಿಕ್ಕೆ ದಾರಿ. ಇಟ್ ವಿಲ್ ಹೆಲ್ಪ್ ಯು ಟು ಪ್ಯೂರಿಫೈ ಯುವರ್ ಮೈಂಡ್. ಓಕೆ, ಒಂದೇ ಸಲ ನಿಮ್ಗೆ ಅಲ್ಲ ನೀನು ಬ್ರಹ್ಮ ಅಂತ ಹೇಳಿದ್ರೆ ನೀವು ಗಾಬರಿ ಬಿದ್ದು ಬಿಡುದಿಲ್ಲ, ಅಯ್ಯಪ್ಪ ಅಂತ. ಸೊ ಅದಕ್ಕೆ ದಿಸ್ ಎ ಸ್ಟೋರಿ. ಓಕೆ, ಎ ರಿಚ್ ಮ್ಯಾನ್ ಹ್ಯಾಡ್ ಎ ಸನ್. ಹಿ ಲಾಸ್ಟ್ ಇಸ್ ಸನ್. ಅವ ಶ್ರೀಮಂತನಿಗೆ ಮಗ ಇದ್ದ, ಅವನ ಮಗ ಕಳೆದೋಗ್ಬಿಟ್ಟ. ಓಕೆ, 18 ಇಯರ್ಸ್ ಆರ್ ಓವರ್, ಹಿ ಇಸ್ ನಾಟ್ ಫೌಂಡ್ ಇಟ್ ಸನ್. 18 ವರ್ಷ ಆಯಿತು, ಅವನ ಮಗ ಸಿಕ್ಕಿಲ್ಲ, ಮಗನ ಹುಡುಕ್ತಾ ಇದ್ದಾನೆ. ಓಕೆ, ಕಡೆಗೆ ಒಂದು ದಿವಸ ಅವನು ಕೆಲಸದವ್ರು ಬಂದು ಹೇಳಿದರು, ನಿಮ್ಮ ಮಗ ಅಲ್ಲಿ ಹಳ್ಳಿಯಲ್ಲಿದ್ದಾನೆ, ಅವ್ನು ಭಿಕ್ಷೆ ಬೇಡ್ತಾ ಇದ್ದಾನೆ ಅಂತ. ಯುವರ್ ಸನ್ ಈಸ್ ದ್ಯಾನ್ ಇನ್ ದ ಅದರ್ ವಿಲೇಜ್, ಹಿ ಈಸ್ ಬೆಗ್ಗಿಂಗ್. ಸೊ ಈಗೇನು ಮಾಡೋಕೆ ಶ್ರೀಮಂತ? ಮಗನ ತೂಗಿ ನಾನು ನಿನ್ನ ತಂದೆ ಕಡೆ ಅಂತ ಹೇಳಿದ್ರೆ ಅವ್ನು ಹಾರ್ಟ್ ಅಟ್ಯಾಕ್ ಆಗ್ಬಿಡ್ತಾನೆ ಮಗನಿಗೆ. ಇಟ್ ಇಸ್ ಅ ಬಿಗ್ ಬೆಗ್ಗರ್. ಸೊ ಈಸ್ ಅ ಬೆಗ್ಗರ್ ಸೋ ಮೆನಿ ಡೇಸ್, ಯು ಕಾಂಟ್ ಟೆಲ್ ಹಿಮ್ ದಟ್ ಐ ಆಮ್ ಯುವರ್ ಫಾದರ್. ಸೊ ವಾಟ್ ರಿಚ್ ಮ್ಯಾನ್ ಡಸ್, ಹಿ ಗಿವ್ಸ್ ಹಿಮ್ ಸಮ್ ವರ್ಕ್, ಹಿ ಗೆಟ್ ಸಮ್ ವರ್ಕ್ ಡನ್ ಥ್ರೂ ದಿ ಮೀನ್ ಹಿ ಗಿವ್ಸ್ ಎ ಜಾಬ್, ಅವನಿಗೆ ಕೆಲಸ ಕೊಡ್ತಾನೆ. ಆ್ಯಂಡ್ ಸ್ಲೋಲಿ ಸ್ಲೋಲಿ ಇಟ್ ಟೇಕ್ಸ್ 4-5 ಇಯರ್ಸ್ ಫಾರ್ ಹಿಮ್ ಟು ಬಿಕಮ್ ಎಫಿಷಿಯಂಟ್ ಇನ್ ದ ಜಾಬ್. ದೆನ್ ಒನ್ ಡೇ ರಿಚ್ ಮ್ಯಾನ್ ಕಮ್ಸ್ ಅಂಡ್ ಸೇಸ್ ಯು ಆರ್ ಮೈ ಸನ್ ಅಂತ ಹೇಳ್ತಾರೆ. ಅಂದರೆ ಹಿ ಗಿವ್ಸ್ ದ ಕಾನ್ಫಿಡೆನ್ಸ್ ಟು ಹಿಮ್, ಅವನಿಗೆ ಧೈರ್ಯ ಕೊಡ್ತಾನೆ. ಅದಕ್ಕೆ ವೇದ ಉಪನಿಷತ್ಗಳು ಏನು ಮಾಡ್ತವೆ, ನಿಮಗೆ ಮೊದಲು ನಿಮ್ಮ ಧೈರ್ಯ ಬರಲಿ, ಮನಸ್ಸು ಶುದ್ಧಿ ಆಗಲಿ, ಯಾಕಂದ್ರೆ ಸಮಾಜ ಅಷ್ಟು ನಿಮ್ಮಲ್ಲಿ ಹಿಡ್ಕೊಂಬಿಟ್ಟಿದೆ. ಸೊಸೈಟಿ ಹ್ಯಾಸ್ ಕಾಟ್ ಹೋಲ್ಡ್ ಆಫ್ ಯು ಸೋ ಮಚ್. ಓಕೆ, ಸೊ ಫಾರ್ ಯು ಟು ಗೆಟ್ ಫ್ರೀಡಮ್, ಸ್ಪೆಂಡ್ ಎವ್ರಿ ಡೇ ಸಮ್ ಟೈಮ್ ಇನ್ ಪೂಜಾ ರೂಮ್. ವೈಲ್ ಸಿಟಿಂಗ್ ಇನ್ ಪೂಜಾ ರೂಮ್ ಯು ಆರ್ ಅವೇ ಫ್ರಮ್ ದಿ ಸೊಸೈಟಿ, ನೋ, ಥಿಂಕ್ ಆಫ್ ಗಾಡ್. ಓಕೆ, ಲೈಕ್ ದಟ್ ಡಿಫ್ರೆಂಟ್ ಪೂಜಾ ವಿಧಾನಸ್ ಮೆಥಡ್ಸ್ ಆರ್ ಗಿವನ್ ಟು ಯು ಟು ಗೆಟ್ ಔಟ್ ಸ್ಲೋಲಿ ಫ್ರಮ್ ದಿ ಸೊಸೈಟಿ ಪ್ರೋಗ್ರಾಮಿಂಗ್. ಸೊ ವಿತ್ಡ್ರಾ, ಸೊ ದೆನ್ ಯುವರ್ ಮೈಂಡ್ ಬಿಕಮ್ಸ್ ಸೈಲೆಂಟ್ ಆ್ಯಂಡ್ ಪ್ಯೂರಿಫೈಡ್. ಇನ್ ದಟ್ ಸೈಲೆಂಟ್ ಆ್ಯಂಡ್ ಪ್ಯೂರಿಫೈಡ್ ಮೈಂಡ್ ಯು ಕ್ಯಾನ್ ಗೆಟ್ ಜ್ಞಾನ. ಸಮಾಜದಿಂದ ದಿನಾಂಕ ಹೊರಗೆ ಬರಲಿಕ್ಕೆ ಒಂದು ಪೂಜಾ ವಿಧಿ ಕೊಟ್ಟಿದ್ದಾರೆ. ಸಮಾಜ ಪ್ರೋಗ್ರಾಮಿಂಗ್ ಇಂದ ಸಮಾಜದವರು ಹೋಗಬೇಕಾಗಿಲ್ಲ, ಸಮಾಜ ಹೇಳಿದ್ದನ್ನು ಅದನ್ನು ಹೊರಬರಬೇಕಲ್ಲ.
ಸೊ ಅದರಲ್ಲಿ ಏನು ಮಾಡಬೇಕು, ನಿಮಗೆ ಒಂದು ದಿನ ಪೂಜೆ ಮಾಡಿ, ಭಗವಂತನ ಜಪ ಮಾಡಿ, ನಾಮಸ್ಮರಣೆ ಮಾಡಿ ಅಂತ ಹೇಳಿದ್ದಾರೆ. ಯಾಕಂದರೆ ನಿಧಾನವಾಗಿ ಮನಸ್ಸು ಹೊರಗೆ ಬರಲಿ ಅಂತ. ಆ ಮನಸ್ಸಿಗೆ ಜ್ಞಾನ, ಯಾರು ತತ್ವಮಸಿ ಅಂತ ಜ್ಞಾನ, ಫಾರ್ ದೆನ್ ಯು ಆರ್ ಗೋಯಿಂಗ್ ಟೀಚಿಂಗ್. ಆ ಮನಸ್ಸು ಶುದ್ಧ ಆಗದೆ ಧ್ಯಾನ ಜ್ಞಾನ ಬರೋದು ಕಷ್ಟ, ಹೆದರಿಕೆ ಆಗುತ್ತೆ. ಗೊತ್ತಾಯ್ತಾ? ಅಯಮಾತ್ಮ ಬ್ರಹ್ಮ. ಸೊ ಅದು ಮನನ ವಾಕ್ಯ, ಯಾರಿಗೆ ಮನನ ಮಾಡ್ತಿದ್ದಾನೆ ಅಹಂ ಬ್ರಹ್ಮಾಸ್ಮಿ ಅಂತ. ಆವನ ಅವನು ಗೊತ್ತಾಗುತ್ತೆ ನನ್ನ ಆತ್ಮವೇ ಬ್ರಹ್ಮ ಅಂತ ಅವ್ನು ಗೊತ್ತಾಗುತ್ತೆ. ಯಾರಿಗೆ? ಶಿಷ್ಯನಿಗೆ. ಈಗ ಗುರುತಿಸ್ಬಿಟ್ಟ ಅವನು. ಆಯ್ತಾ? ಸೊ ಪುನಃ ಅನುಭವ ವಾಕ್ಯ ಆಯಿತು ಇವನಿಗೆ, ಶಿಷ್ಯನಿಗೆ. ಗುರುಗಳ ಅನುಭವ ವಾಕ್ಯ ಉಪದೇಶ ಆಯಿತು, ಉಪದೇಶ ವಾಕ್ಯ ಮನನ ಆಯಿತು, ಈಗ ಶಿಷ್ಯನಿಗೆ ಅನುಭವ ಆಯಿತು. ಏನು? ನನ್ನ ಆತ್ಮ ಬ್ರಹ್ಮ ಅಂತ. ಓಕೆ. ಸೊ ಇದು ನಾಲ್ಕು ಮಹಾವಾಕ್ಯಗಳು. ದೀಸ್ ಆರ್ ದಿ ಫೋರ್ ಟೀಚಿಂಗ್ಸ್. ಆರ್ ಯು ಕ್ಲಿಯರ್? ಎನಿ ಕ್ವೆಶ್ಚನ್ಸ್? ಅದೇ ಮೊದಲನೇ ಗುರುವಿನ ಅನುಭವ ವಾಕ್ಯ, ಇದು ಶಿಷ್ಯನ ಶಿಷ್ಯನ ಅನುಭವ ವಾಕ್ಯ. ಮುಂದಕ್ಕೆ ಹೋಗೋಣ. ಎನಿ ಕ್ವೆಶ್ಚನ್ಸ್? ದರ್ಪಣ ಪ್ರಕ್ರಿಯೆ ಅಂತ. ಸೊ ಬ್ರಹ್ಮನೇ ನಾನಾಗಿದ್ದರೆ ನನಗೆ ಯಾಕಪ್ಪ ದುಃಖ? ಈ ವೈ ಆಮ್ ಬ್ರಹ್ಮನ್, ವೈ ಆಮ್ ಸಫರಿಂಗ್? ಓಕೆ, ಇಫ್ ಐ ಆಮ್ ದ ಡಿವೈನ್ ಚೈಲ್ಡ್, ವೈ ಆಮ್ ಸಫರಿಂಗ್? ನನಗೆ ದುಃಖ ಯಾಕಿದೆ? ಆ ನಾನು ಅಂತ ಯಾರು ಅಂತ ಅರ್ಥ ಮಾಡ್ಕೋಬೇಕು. ಈ ನಾನು ಅಂತ ನಾನು ಏನು ಹೇಳಿದೆ, ಡಿವೈನ್ ಚೈಲ್ಡ್ ಅಂದರೆ ಯಾರು? ಬೇರೆ ನಾನು. ಹಾಂ, ಅದು ಯಾರು ಅಂತ ತಿಳ್ಕೊಬೇಕು. ಹೂ ಇಸ್ ದಟ್ ಡಿವೈನ್ ಚೈಲ್ಡ್ ಅಂತ. ಇದಕ್ಕೆ ದರ್ಪಣ ಪ್ರಕ್ರಿಯೆ ಅಂತ ಹೇಳೋದು. ಸೊ ಇಮ್ಯಾಜಿನ್ ಯು ಆರ್ ಸಿಟಿಂಗ್ ಇನ್ ಎ ರಾಕೆಟ್ ಆ್ಯಂಡ್ ಗೋಯಿಂಗ್ ಇನ್ ದ ಔಟರ್ ಸ್ಪೇಸ್. ಒಂದು ರಾಕೆಟಲ್ಲಿ ಕೂತ್ಕೊಂಡು ಬಾಹ್ಯಾಕಾಶದಲ್ಲಿ ಹೋಗ್ತಾಯಿದ್ರ. ಸನ್ ಈಸ್ ಬಿಹೈಂಡ್ ಯು, ಸೂರ್ಯ ನಿಮ್ಮ ಹಿಂದ್ಗಡೆ ಇದ್ದಾನೆ. ಇಫ್ ಯು ಸಿ ಇನ್ ಫ್ರಂಟ್, ಡು ಯು ಸಿ ಲೈಟ್? ಸನ್ ಸೂರ್ಯ ಹಿಂದ್ಗಡೆ ಇದ್ದಾನೆ, ಹೊರಗಡೆ ಎದುರುಗಡೆ ನೋಡಿದ್ರೆ ಕತ್ಲೆ ಕಾಣುತ್ತೆ, ಬೆಳಕು ಕಾಣುತ್ತೋ? ಯು ನಾಟ್ ಸಿ ಒನ್ ರೇ ಆಫ್ ಲೈಟ್ ಇನ್ ದ ಫ್ರಂಟ್. ಸೂರ್ಯ ಬಾಹ್ಯಾಕಾಶದಲ್ಲಿ, ಇನ್ ದ ಔಟರ್ ಸ್ಪೇಸ್ ದರ್ ಇಸ್ ಆಲ್ವೇಸ್ ಡಾರ್ಕ್ನೆಸ್. ಯು ನೋ ವೈ? ದಿ ಸನ್ ಲೈಟ್, ಅವರ್ ಐಸ್ ಕೆನಾಟ್ ಸಿ ದಿ ಸನ್ ರೇಸ್. ಇಟ್ ರಿಕ್ವೈರ್ಸ್ ಎ ರಿಫ್ಲೆಕ್ಟಿಂಗ್ ಸರ್ಫೇಸ್. ಓಕೆ, ಅದಕ್ಕೆ ಸೂರ್ಯನ ಬೆಳಗ್ಗೆ ಒಂದು ಪ್ರತಿಫಲನ ಆಗುವ ವಸ್ತು ಬೇಕು, ಮೀಡಿಯಾ. ಆವಾಗ ಏನಾಗುತ್ತೆ, ಆ ಪ್ರತಿಫಲನಗೊಂಡ ಬೆಳಕನ್ನು ನಮ್ಮ ಕಣ್ಣು ನೋಡ್ತದೆ. ವಿ ಸೀಸ್ ದಟ್ ರಿಫ್ಲೆಕ್ಟೆಡ್ ಲೈಟ್, ವಿ ಸೀ. ಹಾಂ, ಸ್ಕ್ಯಾಟರ್ಡ್. ಈಗ ಐ ಆಮ್ ಸೇಯಿಂಗ್ ಯುವರ್ ಸನ್ ಈಸ್ ಬಿಹೈಂಡ್ ಯು ಆ್ಯಂಡ್ ವಾಟ್ ಯು ಸೀ ಇನ್ ದ ಫ್ರಂಟ್. ಸೂರ್ಯನ ಬೆಳಕಿನ ಒಂದು ಕಿರಣ ನಮ್ಮ ಕಣ್ಣಿಗೆ ಗೋಚರ ಆಗುದಿಲ್ಲ. ಯಾವಾಗ? ಔಟರ್ ಸ್ಪೇಸ್. ಅಲ್ಲಿ ಯಾವ ಧೂಳು ಇಲ್ಲ, ಈವನ್ ಡಸ್ಟ್ ಪಾರ್ಟಿಕಲ್ ಗೊತ್ತಾಗುತ್ತೆ. ದಿಸ್ ನೋ ಡಸ್ಟ್ ಪಾರ್ಟಿಕಲ್ ಆಲ್ಸೋ, ದಿಸ್ ನೋ ಮೀಡಿಯಂ ಟು ರಿಫ್ಲೆಕ್ಟ್. ಅರ್ಥ ಆಗ್ತೀಯಾ? ಸೊ ಆತ್ಮ ಈಸ್ ಲೈಕ್ ಸನ್, ಬ್ರಹ್ಮನ್ ಇಸ್ ಲೈಕ್ ಸನ್. ಚೈತನ್ಯಂ ಈಸ್ ನಾಟ್ ವಿಸಿಬಲ್ ವಿದೌಟ್ ಎ ರಿಫ್ಲೆಕ್ಟಿಂಗ್ ಸರ್ಫೇಸ್, ವಿದೌಟ್ ಎ ಮಿರರ್. ಬದಾಗ್ತೀಯಾ? ಒಂದು ಪ್ರತಿಫಲನಗೊಳ್ಳುವ ಮೀಡಿಯಂ ಇಲ್ದಿದ್ರೆ ಆ ಬ್ರಹ್ಮನ ಇರುವಿಕೆ ಗೊತ್ತಾಗೋದಿಲ್ಲ. ಯು ಕೆನಾಟ್ ಅಂಡರ್ಸ್ಟ್ಯಾಂಡ್ ದ ಬ್ರಹ್ಮನ್, ಗಾಡ್ ಈಸ್ ದೇರ್. ನೋ ಪಾಯಿಂಟ್ ಆಫ್ ಟೈಮ್ ಯು ಕ್ಯಾನ್ ಸಿ ಗಾಡ್. ಓಕೆ, ಬ್ರಹ್ಮನ್ ಇಸ್ ಕಾನ್ಶಿಯಸ್ನೆಸ್. ದಿ ಓನ್ಲಿ ವೇ ಟು ರಿಯಲೈಸ್ ಗಾಡ್ ಈಸ್ ಬೈ ನೋಯಿಂಗ್ ಐ ಆಮ್ ಬ್ರಹ್ಮನ್. ಯು ಕೆನಾಟ್ ಸೇ ಐ ಸಿ ಬ್ರಹ್ಮನ್, ಬಟ್ ಯು ಕ್ಯಾನ್ ಸೇ ದಿ ಒನ್ ಹೂ ಸೀಸ್ ಥ್ರೂ ಮೈ ಐ ಸೀಸ್ ಬ್ರಹ್ಮನ್. ನಾನು ಭಗವಂತನ ಕಂಡೆ ಅಂತ ಹೇಳಕ್ಕೆ ಆಗುದಿಲ್ಲ. ನನ್ನ ಕಣ್ಣಿನ ಮೂಲಕ ಯಾರು ನೋಡ್ತಾ ಇದ್ದಾನೆ ಅದು ಭಗವಂತ ಅಂತ ಹೇಳ್ಬೋದು. ನಾನು ಭಗವಂತನ ಬಗ್ಗೆ ಭಗವಂತನ ಮಾತಾಡಿದ್ ಕೇಳಿದೆ ಅಂತ ಹೇಳಕ್ ಆಗುದಿಲ್ಲ. ನನ್ನ ಕಿವಿಯ ಮೂಲಕ
ಯಾರು ಕೇಳ್ತಿದ್ದಾರೆ ಅದು ಭಗವಂತ. ಅರ್ಥ ಆಗ್ತೀಯಾ? ನಾನು ಅನ್ನೋದು ಭಗವಂತ ಅಂತ ಅರ್ಥ ಮಾಡ್ಕೋಬೇಕು. ಯು ಹ್ಯಾವ್ ಟು ರಿಯಲೈಸ್ ಐ ಆಮ್ ಗಾಡ್. ವಾಟ್ ಐ? ನಾಟ್ ದಿ ಬಾಡಿ, ನಾಟ್ ದಿ ಮೈಂಡ್, ನಾಟ್ ದಿ ಇಂಟೆಲೆಕ್ಟ್, ಕಾನ್ಷಿಯಸ್ನೆಸ್, ರೈಟ್? ಸೊ ದ ಗಾಡ್ ರಿಕ್ವೈರ್ಸ್ ಎ ಮಿರರ್. ರಿಫ್ಲೆಕ್ಷನ್ ಮಾಡಲಿಕ್ಕೆ ಒಂದು ಮಿರರ್ ಬೇಕು, ಇಲ್ಲದ್ರೆ ಇಟ್ ಡಸಂಟ್, ದೇರ್ ಇಸ್ ನೋ ಪ್ರೆಸೆನ್ಸ್ ಆಫ್ ಬ್ರಹ್ಮನ್ ಇಸ್ ನಾಟ್ ನೋನ್ ಬೈ ಎನಿಬಡಿ. ನೈದರ್ ಬ್ರಹ್ಮನ್ ಆಲ್ಸೋ ನೋಸ್. ಬ್ರಹ್ಮನಿಗೂ ಗೊತ್ತಿಲ್ಲ ನಾನಿದ್ದೇನೆ ಅಂತ ಭಗವಂತನಿಗೆ, ಯಾಕಂದ್ರೆ ಅಲ್ಲಿ ಒಂದು ಕನ್ನಡಿ ಇಲ್ಲ, ರಿಫ್ಲೆಕ್ಟಿಂಗ್ ಸರ್ಫೇಸ್ ಇಲ್ಲ. ಅರ್ಥ ಆಗಿದೆಯಾ? ಅರ್ಥ ಆಯ್ತು? ಗೊತ್ತಾಯಿಲ್ಲ, ಅಂಡರ್ಸ್ಟುಡ್? ಯು ನೀಡ್ ರಿಫ್ಲೆಕ್ಟಿಂಗ್ ಸರ್ಫೇಸ್. ಸೊ ಗಾಡ್ ಫೌಂಡ್ ಎ ವೆರಿ ನೈಸ್ ರಿಫ್ಲೆಕ್ಟಿಂಗ್ ಸರ್ಫೇಸ್, ದಟ್ಸ್ ಕಾಲ್ಡ್ ಯುವರ್ ಮೈಂಡ್. ಸೊ ನಿಮ್ಮ ಮನಸ್ಸಿನ ಮೇಲೆ ಭಗವಂತನ ಬೆಳಕು ಬಿದ್ದಾಗ ಅಲ್ಲಿ ಪ್ರತಿಫಲನ ಆಗುತ್ತೆ, ಅಲ್ಲಿ ಇರುವಿಕೆ ಅರಿವು ಬರ್ತದೆ. ಸೊ ದಿಸ್ ಈಸ್ ಪ್ಯೂರ್ ಕಾನ್ಷಿಯಸ್ನೆಸ್. ಬ್ರಹ್ಮನ್ ಸಾಕ್ಷಿ, ಬ್ರಹ್ಮ ಸಾಕ್ಷಿ, ಭಗವಂತ ಎಲ್ಲ ಒಂದೇ. ಆ ಬ್ರಹ್ಮನ ಬೆಳಕು ಮನಸ್ಸಿನ ಮೇಲೆ ಬಿದ್ದಾಗ ಮನಸ್ಸಲ್ಲಿ ಪ್ರತಿಫಲನ ಆಗ್ತದೆ ಸಾಕ್ಷಿಯಾಗಿ. ಇಟ್ ಗೆಟ್ಸ್ ರಿಫ್ಲೆಕ್ಟೆಡ್ ಆಸ್ ಸಾಕ್ಷಿ ಮನಸ್ಸಲ್ಲಿ, ಮನಸ್ಸಿಗೆ ಚೈತನ್ಯ ಬರ್ತದೆ. ಆ ಪ್ರತಿಫಲನಕ್ಕೆ ಚಿದಾಭಾಸ ಅಂತ ಹೇಳುದು. ಓಕೆ, ದ ರಿಫ್ಲೆಕ್ಷನ್ ಆಫ್ ಬ್ರಹ್ಮನ್ ಇನ್ ಯುವರ್ ಮೈಂಡ್ ಇಸ್ ಕಾಲ್ಡ್ ಚಿದಾಭಾಸ. ಚಿತ್ ಮೀನ್ಸ್ ಕಾನ್ಷಿಯಸ್ನೆಸ್, ಅಭಾಸ ಮೀನ್ಸ್ ರಿಫ್ಲೆಕ್ಷನ್. ಓಕೆ, ಇಸ್ ಇಟ್ ಕ್ಲಿಯರ್? ಇನ್ ಯುವರ್ ಮೈಂಡ್ ದ ಕಾನ್ಷಿಯಸ್ನೆಸ್ ಇಸ್ ರಿಫ್ಲೆಕ್ಟೆಡ್ ಆಸ್ ಚಿದಾಭಾಸ. ದ ಮೈಂಡ್ ಈಸ್ ಇನರ್ಟ್, ಮೈಂಡ್ ಮನಸ್ಸು ಅನ್ನೋದು ಜಡ. ನೀವು ಕನ್ನಡಿ ಅಂತಲೇ ತಿಳ್ಕೊ, ಇಮ್ಯಾಜಿನ್ ಇಟ್ಸ್ ಎ ಮಿರರ್ ಓನ್ಲಿ. ಓಕೆ, ದಿಸ್ ಎ ರಿಫ್ಲೆಕ್ಷನ್ ಆಫ್ ಸನ್, ರಿಫ್ಲೆಕ್ಷನ್ ಆಫ್ ಕಾನ್ಷಿಯಸ್ನೆಸ್ ಇನ್ ದ ಮೈಂಡ್, ಇಟ್ಸ್ ಕಾಲ್ಡ್ ಚಿದಾಭಾಸ. ಆ್ಯಂಡ್ ದಟ್ ರಿಫ್ಲೆಕ್ಷನ್ ವಿಲ್ ಎನ್ಲಿವ್ ಆನ್ ದ ಬಾಡಿ. ನಾವು ಬಾಡಿ ಬಿಕಮ್ಸ್ ಅಲೈವ್. ಓಕೆ, ದೆನ್ ಥ್ರೂ ದಿ ಐಸ್, ಥ್ರೂ ಸೆನ್ಸ್ ಆರ್ಗನ್ಸ್ ಯು ಸಿ ದ ವರ್ಲ್ಡ್, ರೈಟ್? ಸೊ ದ ಫಸ್ಟ್ ರಿಫ್ಲೆಕ್ಷನ್ ಹ್ಯಾಸ್ ಹ್ಯಾಪನ್ಡ್ ಆನ್ ದಿ ಮೈಂಡ್, ಸೆಕೆಂಡ್ ರಿಫ್ಲೆಕ್ಷನ್ ಹ್ಯಾಸ್ ಹ್ಯಾಪನ್ ಆನ್ ದಿ ಬಾಡಿ, ಥರ್ಡ್ ರಿಫ್ಲೆಕ್ಷನ್ ಆನ್ ದಿ ವರ್ಲ್ಡ್. ಆರ್ ವಿ ಕ್ಲಿಯರ್? ಅರ್ಥ ಆಗ್ತೀಯಾ ಮೇಡಮ್? ಏನು ಗೊತ್ತಾಯ್ತು? ಆತ್ಮ ಅಥವಾ ಭಗವಂತನ ಬೆಳಕು, ಅದಕ್ಕೆ ಅರಿವು ಅಂತ ಹೇಳೋದು. ಆ ಅರಿವು ಮನಸ್ಸಿನ ಮೇಲೆ ಬಿದ್ದಾಗ ಮನಸ್ಸು ಚೈತನ್ಯ ಬರ್ತದೆ, ಅದಕ್ಕೆ ಪ್ರತಿಫಲನ, ಮೊದಲನೇ ಪ್ರತಿಫಲನ. ಆ ಮನಸ್ಸಿನ ಬೆಳಕು ದೇಹದ ಮೇಲೆ ಬಿದ್ದಾಗ ದೇಹಕ್ಕೆ ಚೈತನ್ಯ ಬರ್ತದೆ. ಆ ದೇಹದ ಮೂಲಕ ಪ್ರಪಂಚ ನೋಡಿದಾಗ ಪ್ರಪಂಚ ಕಂಡ ಇದ್ದಾಗ ಕಾಣ್ತದೆ. ಅರ್ಥ ಆಯ್ತಾ? ಇದು ನಿಮಗೆ, ನಿಮಗೆ ಇದು, ದಿಸ್ ಈಸ್ ಯುವರ್ ಡೈಲಿ ಎಕ್ಸ್ಪೀರಿಯನ್ಸ್, ನಿಮ್ಮ ದಿನನಿತ್ಯದ ಅನುಭವ. ಏನದು? ಮಲ್ಕೊಂಡ್ರಿ ರಾತ್ರಿ ನಿದ್ದೆ, ಯು ಹ್ಯಾವ್ ಎ ಡೀಪ್ ಸ್ಲೀಪ್, ಇಟ್ಸ್ ಯುವರ್ ಡೈಲಿ ಎಕ್ಸ್ಪೀರಿಯನ್ಸ್. ಇನ್ ದೀಪ್ ಸ್ಲೀಪ್ ದಿಸ್ ನೋ ವರ್ಲ್ಡ್, ದಿಸ್ ನೋ ಗಾಡ್, ದಿಸ್ ನೋ ಬಾಡಿ, ದಿಸ್ ನೋ ಮೈಂಡ್, ನಥಿಂಗ್ ಇಸ್ ದೇರ್. ಶರೀರ ಇಲ್ಲ, ಮನಸ್ಸಿಲ್ಲ, ಬುದ್ಧಿ ಇಲ್ಲ, ದೇಹ ಇಲ್ಲ, ಏನೂ ಇಲ್ಲ. ಇನ್ ಡೀಪ್ ಸ್ಲೀಪ್, ರೈಟ್? ಸೊ ವೆನ್ ಯು ವೇಕಪ್ ಇನ್ ದ ಮಾರ್ನಿಂಗ್, ಫಸ್ಟ್ ಥಾಟ್ ಕಮ್ಸ್ ಇಸ್ ಐ ಆಮ್, ನಾನು ಇದ್ದೇನೆ ಅಂತ ಅರಿವು ಬರ್ತದೆ ಮೊದಲು. ಅದು ಐ ಆಮ್, ಅದು ಚಿದಾಭಾಸ. ಮನಸ್ಸಿಗೆ ಬೆಳಕು ಬಂತು, ದಿ ಮೈಂಡ್ ಗಾಟ್ ಎ ಎನರ್ಜಿ ಅವೇರ್ನೆಸ್. ಸೊ ದೆನ್ ಶರೀರ, ಓ ಶರೀರ, ಶರೀರ ಇದೆ ಅಂತ ಭಾವನೆ ಬರ್ತದೆ. ಶರೀರ, ಶರೀರದ ಇರುವಿಕೆಯ ಅರಿವು ಬರ್ತದೆ. ದೆನ್ ಪ್ರಪಂಚ, ಪ್ರಪಂಚ ಬರ್ತದೆ. ಇಷ್ಟೇ ಆಗ್ತಾ ಇರೋದು. ಆತ್ಮನಿಂದ ಬೆಳಕು ಬಂತು, ಅದು ಮನಸ್ಸಿನ ಮೇಲೆ ಬಿತ್ತು, ಮನಸ್ಸಿಗೆ ಅರಿವು ಬಂತು. ಮನಸ್ಸಿನ ಬೆಳಕು ಬಿದ್ದು ದೇಹಕ್ಕೆ ಬಂತು, ದೇಹದ ಬಿತ್ತು, ದೇಹದ ಅರಿವು ಬಂತು. ದೇಹದಿಂದ ಬೆಳಕು ಹೊರಗೆ ಪ್ರಪಂಚಕ್ಕೆ ಬಿತ್ತು, ಪ್ರಪಂಚದ ಅರಿವು ಬಂತು. ಸೊ ಫಸ್ಟ್ ರಿಫ್ಲೆಕ್ಷನ್ ಫೆಲ್ ಆನ್ ದಿ ಮೈಂಡ್, ದೆನ್ ಆನ್ ದಿ ಬಾಡಿ, ಆ್ಯಂಡ್ ದೆನ್ ಆನ್ ದಿ ವರ್ಲ್ಡ್. ಓಕೆ, ಸೊ ದಿಸ್ ಫಸ್ಟ್ ರಿಫ್ಲೆಕ್ಷನ್ ಇಸ್ ಕಾಲ್ಡ್ ಚಿದಾಭಾಸ, ರಿಫ್ಲೆಕ್ಟೆಡ್ ಕಾನ್ಷಿಯಸ್ನೆಸ್. ಅರ್ಥ ಆಯ್ತಾ? ಬಟ್ ದಿಸ್ ಕಾನ್ಷಿಯಸ್ನೆಸ್ ವಾಸ್ ಆಲ್ಸೋ ದೇರ್ ವೆನ್ ಐ ವಾಸ್ ಸ್ಲೀಪಿಂಗ್. ಕಾನ್ಷಿಯಸ್ನೆಸ್ ವಾಸ್ ಆಲ್ಸೋ ದೇರ್ ವಿತಿನ್ ಮೀ. ದಿಸ್ ಚಿದಾಭಾಸ ವಾಸ್ ಇನ್ ಎ ಸಟಲ್ ಸ್ಟೇಟ್ ಬಿಕಾಸ್ ಇಟ್ ರಿಕ್ವೈರ್ಸ್ ಎ ಮಿರರ್ ಮೈಂಡ್. ದ ಮೈಂಡ್ ಹ್ಯಾಸ್ ಗಾನ್ ಟು ಸಟಲ್ ಸ್ಟೇಟ್. ಬ್ರಹ್ಮನ್ ಸಾಕ್ಷಿ ಇದೆ. That can be called I. I. It is called I. I. This is Naam. I am. This is I and this is I am. And this is I am body. Okay. So now the Chidabhasa ಬೆಳಗಾಗ್ತಾ ಇದ್ದಾಗೆ ನಾನು ಒಂದು ಐ ಐ ಆಮ್ ಅಂತ ಫೀಲಿಂಗ್ ಬಂತು. ಆ್ಯಂಡ್ ದೆನ್ ಐ ಆಮ್ ಬಾಡಿ ಅಂತ ಫೀಲಿಂಗ್ ಬಂತು. ನಾನು ದೇಹ ಅಂತ ಫೀಲಿಂಗ್ ಬಂತು. ಕಡೆಗೆ ಪ್ರಪಂಚ ಇದೆ ಅಂತ ಫೀಲಿಂಗ್ ಬಂತು. ಸೊ ಒಳಗಡೆಯಿಂದ ಹೊರಗೆ ಪ್ರಪಂಚ ಕಾಣ್ತಾ ಇದ್ದು, ಹೊರಗಿಂದ ಒಳಗೆಲ್ಲ. ದಿ ವರ್ಲ್ಡ್ ಈಸ್ ನಾಟ್ ಸೀನ್ ಫ್ರಮ್ ಔಟ್ಸೈಡ್ ಟು ಇನ್ಸೈಡ್, ಬಟ್ ಫ್ರಮ್ ಇನ್ಸೈಡ್ ಟು ಔಟ್ಸೈಡ್.
together